ಇವತ್ತಿನ ಕರೆಂಟ್ ಅಫೇರ್ಗೆ ತಮ್ಗೆಲ್ಲರೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಾನು ಕಾರ್ತಿಕ್ ಚಿಕುಂತರ್. ಇವತ್ತಿನ ಕರೆಂಟ್ ಅಫೇರ್ನ ವಿಚಾರ ಬ್ಯಾರಿಕೇಡ್ಗಳು ಬೇಕೇ ಅನ್ನುವಂಥ ಪ್ರಶ್ನೆ. ಕಾರಣ ಈಗಾಗಲೇ ಟೋಲ್ಗೇಟ್ ಮತ್ತೊಂದು ಮಗದೊಂದು ಸಮಸ್ಯೆಗಳಿಂದ ತಳ್ಳನರಾಗಿದ್ದೇವೆ. ಇದೀಗ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಆರಂಭದಲ್ಲಿ ಬ್ಯಾರಿಕೇಡ್ಗಳು ಇರಲಿಲ್ಲ. ಶಾಲೆಯ ಆಸ್ಪಾಸ್ನ ವಠಾರದಲ್ಲಿ ಅಥವಾ ಕೆಲವು ಕಡೆಗಳಲ್ಲಿ ಬ್ಯಾರಿಕೇಡ್ಗಳು ಇರಲಿಲ್ಲ. ಸರ್ಕಾರದಿಂದ ಭರಿಸಲಾಗ್ತಾ ಇತ್ತು. ಕೆಲವು ಕಡೆಗಳಲ್ಲಿ ಲಾರಿಗಳು ಗುದ್ದಿ ಅದಕ್ಕೆ ಡ್ಯಾಮೇಜ್ಗಳಾಗ್ತಾ ಇತ್ತು. ಆ ಸಂದರ್ಭದಲ್ಲಿ ಆರಂಭದಲ್ಲಿ ನಿಸ್ವಾರ್ಥತೆಯಿಂದ ಕೆಲವರು ಬ್ಯಾರಿಕೇಡ್ಗಳನ್ನು ದಾನವನ್ನು ಮಾಡಿದರು ಪೊಲೀಸ್ ಇಲಾಖೆಗೆ. ಅದನ್ನು ಇವತ್ತಿಗೂ ಕೂಡ ಬಳಸಲಾಗ್ತಾ ಇದೆ. ಆದರೆ ಇತ್ತೀಚೆಗೆ ಅದೇ ಒಂದು ಚಾಳಿ ಆಗಿಬಿಟ್ಟಿದೆ. ಏನು ಅಂತ ಕೇಳಿದ್ರೆ ಬ್ಯಾರಿಕೇಡ್ಗಳನ್ನು ನೀಡುವಂಥದ್ದು ಬೇಕು ಬೇಕು ಅಂತವೇ ದಾನ ಮಾಡುವಂಥದ್ದು ಅದಕ್ಕೆ ತಮ್ಮದಾದಂಥ ಒಂದು ಅಡ್ವರ್ಟೈಸ್ಮೆಂಟ್ ಸ್ಟಿಕ್ಕರನ್ನು ಅಂಟಿಸಿಕೊಂಡು ಪಕ್ಕಾ ಬಿಟ್ಟಿ ಪ್ರಚಾರಕ್ಕೋಸ್ಕರ ಬ್ಯಾರಿಕೇಡ್ಗಳನ್ನು ನೀಡ್ತಾ ಇದ್ದಾರೆ. ಯಾಕೆ ಇದಕ್ಕೆ ಇಷ್ಟು ಮಹತ್ತರ ಒಂದು ಇಂಪಾರ್ಟೆನ್ಸನ್ನು ನಾವು ನೀಡ್ತಾ ಇದ್ದೇವೆ ಅಂತ ಹೇಳಿದರೆ, ಇವತ್ತು ಬ್ಯಾರಿಕೇಡ್ಗಳ ಹಾವಳಿ ಎಷ್ಟರ ಮಟ್ಟಿಗಾಗಿದೆ ಅಂತ ಹೇಳಿದರೆ, ಒಂದು ಅಂಗಡಿ ಆಯಿತು, ಒಂದು ಕ್ಯಾಟ್ರಿಂಗ್ ಆಯಿತು, ಇವರೆಲ್ಲರಿಗೂ ಕೂಡ ತಮ್ಮ ಬಿಟ್ಟಿ ಪ್ರಚಾರವನ್ನು ತೆಗೆದುಕೊಳ್ಳಿಕ್ಕೆ ಬ್ಯಾರಿಕೇಡ್ಗಳನ್ನು ದಾನ ಮಾಡ್ತಾರೆ. ಈ ಬ್ಯಾರಿಕೇಡ್ಗಳನ್ನು ಅಲ್ಲಿಂದ ತೆಗೆಯುವ ಹಾಗಿಲ್ಲ ಅಂತ ಕೂಡ ಅವ್ರು ಹೇಳ್ತಾರೆ. ಅದರಲ್ಲಿ ಅಡ್ವರ್ಟೈಸ್ಮೆಂಟ್ಗಳಿವೆ. ನೇರವಾಗಿರುವಂಥ ರಸ್ತೆಯಲ್ಲಿ ಕೂಡ NH ಕೂಡ ಕಂಡಲ್ಲಿ ಇವತ್ತು ಬ್ಯಾರಿಕೇಡ್ಗಳು ಕಂಡು ಬರ್ತಾ ಇದೆ. ಅದ್ರ ಜೊತೆಯಲ್ಲೇ ಇವತ್ತು ಕಡಪಾಡಿ ಪಡುಬಿದ್ರೆ ಭಾಗದಲ್ಲಿ ಕೆಲವು ರಸ್ತೆಗಳು ಅಂತೂ ಸಂಪೂರ್ಣವಾಗಿ ದುರಾವಸ್ಥೆಯಲ್ಲಿದೆ. ಅದನ್ನು ಒಂದು ಕಡೆಯಲ್ಲಿ ಸರಿ ಮಾಡ್ತಾ ಇಲ್ಲ, ಇನ್ನೊಂದು ಕಡೆಗಳಲ್ಲಿ ಬ್ಯಾರಿಕೇಡ್ ಇಲ್ಲ. ಸೊ ಒಟ್ಟಾರೆಯಾಗಿ ಇವೆಲ್ಲ ರಸ್ತೆ ಸಮಸ್ಯೆ ಕುರಿತಾಗಿ ಇವತ್ತು ನಾವು ಚರ್ಚೆಯನ್ನು ಮಾಡ್ತೇವೆ. ನಮ್ಮೊಂದಿಗೆ ಆ ಭಾಗದ ಸ್ಥಳೀಯರಾಗಿರ್ತಕ್ಕಂತಹ ಇಬ್ಬರು ಗಣ್ಯ ವ್ಯಕ್ತಿಗಳಿದ್ದಾರೆ. ನಮ್ಮೊಂದಿಗೆ ಆರಂಭದಲ್ಲಿ ರಾಘವೇಂದ್ರ ಶೆಟ್ಟಿ ಅವರು ನಮ್ಮೊಂದಿಗಿದ್ದಾರೆ ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ರೀತಿಯಾಗಿ ಇವತ್ತು ರೊನಾಲ್ಡೋ ಕ್ಯಾಸ್ಲಿನೋ ಅವರು ಕೂಡ ನಮ್ಮೊಂದಿಗಿದ್ದಾರೆ ಸರ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಕುರಿತಾಗಿ ಅನೇಕ ವಿಚಾರಗಳನ್ನು ಅರಿತುಕೊಂಡವರು ತಾವು. ಬಹುಶಃ ಸರ್, ಈ ಬ್ಯಾರಿಕೇಡ್ಗಳ ಹಾವಳಿಯನ್ನು ನೋಡ್ತಾ ಇದ್ರೆ ಇದೊಂದು ರೀತಿಯಾಗಿ ಬಿಟ್ಟಿ ಪ್ರಚಾರಕ್ಕಾಗಿಯೇ ಈ ಬ್ಯಾರಿಕೇಡ್ಗಳನ್ನು ನೀಡ್ತಾ ಇದ್ದಾರೆ, ಸಾಮಾಜಿಕ ಕಾಳಜಿಯಿಂದ ಅಲ್ಲ ಅನ್ನುವಂತಹ ವಿಚಾರವನ್ನು ಗಮನಿಸಬೇಕಾಗಿರುವಂಥದ್ದು. ಖಂಡಿತ. ಅದ್ರ ಜೊತೆಯಲ್ಲೇ ಕೆಲವೊಮ್ಮೆ ಪೊಲೀಸರಿಗೆ ಕೂಡ ತೆಗೆದುಕೊಂಡು ಹೋಗ್ಲಿಕ್ಕೆ ಇವರು ಬಿಡುದಿಲ್ವಂತೆ. ಎಲ್ಲೋ ಒಂದು ಸ್ಟ್ರೈಕ್ ಆಯಿತು, ಗಲಾಟೆ ಆಯಿತು, ಸ್ವಾಮಿ ಈ ಬ್ಯಾರಿಕೇಡ್ ತಗಳನ್ನು ತಗೊಂಡು ಹೋಗಿ ನಾವು ಬೇರೆ ಕಡೆ ಇಡ್ತೇವೆ ಅಂತ ಹೇಳಿದ್ರೆ ಅದಕ್ಕೂ ಇವರು ಬಿಡ್ತಾ ಇಲ್ವಂತೆ. ಸೊ ಪೊಲೀಸ್ ಇಲಾಖೆಯಿಂದ ಬಂದದ್ದಲ್ಲ, ಆ ಭಾಗದ ಜನತೆ ಈ ರೀತಿಯಾಗಿರ್ತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ. ರಸ್ತೆಯ ಬದಿಯಲ್ಲಿರಬೇಕಾಗಿರ್ತಕ್ಕಂಥ ಬ್ಯಾರಿಕೇಡ್ಗಳು ಇವತ್ತು ರಸ್ತೆಯ ಮಧ್ಯದಲ್ಲಿವೆ. ಖಂಡಿತವಾಗಿ ನಿಮ್ಮ ಮಾತಿನಲ್ಲಿ 100% ಸತ್ಯಾಂಶ ಇದೆ. ಇಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶ ಅಂದರೆ ಬ್ಯಾರಿಕೇಡ್ ಈ ಮುಂಚೆ ಪೊಲೀಸ್ ಇಲಾಖೆಯವರೇ ಕೆಲವೊಂದು ಕಾನೂನಾತ್ಮಕ ಸಮಸ್ಯೆಗಳ ವಿಚಾರದಲ್ಲಿ ಬ್ಯಾರಿಕೇಡ್ಗಳನ್ನು ಅಳವಡಿಸಿ ವಾಹನ ತಪಾಸಣೆಗಳನ್ನೆಲ್ಲ ಮಾಡ್ತಿದ್ದದು ಸಾಮಾನ್ಯವಾಗಿ ಕಂಡುಬಂದ ದಿಶ. ಆದರೆ ಸದ್ಯಕ್ಕೆ ಈಗ ಗಮನಿಸಿಕ್ಕೆ ಹೋದರೆ ಪ್ರತ್ಯೇಕವಾಗಿ ಕೆಲವೊಂದು ಸಂಘ ಸಂಸ್ಥೆಗಳನ್ನು ಹೊರತುಪಡಿಸಿ ಕೆಲವೊಂದು ದೊಡ್ಡ ದೊಡ್ಡ ಶಾಪಿಂಗ್ ಕಾಂಪ್ಲೆಕ್ಸ್ನವರು ಹಾಗೂ ಕೆಲವೊಂದು ಈ ಮಾಲ್ ಹಾಲ್ನವರು ತಮ್ಮದೇ ಒಂದು ಜಾಹೀರಾತನ್ನು ಪ್ರದರ್ಶನ ಮಾಡುವಂಥ ಒಂದು ಇದಾಗಿ ಪರಿವರ್ತನೆಯಾಗಿದೆ. ಉಡುಪಿಯಿಂದ ಪಡುಬಿದ್ರೆ ತನಕ ನಾವು ಗಮನಿಸಿದಂತೆ ಒಂದು ಕನಿಷ್ಠ 75 ಕಡೆಗಳಲ್ಲಿ ಇಂಥ ಬ್ಯಾರಿಕೇಡ್ಗಳನ್ನು ಅಳವಡಿಸಿ ತಮ್ಮ ಸಂಸ್ಥೆಯ ಹೆಸರನ್ನು ಅದರಲ್ಲಿ ಬರೆದು ಜಾಹೀರಾತನ್ನು ಪ್ರದರ್ಶಿಸಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನೊಂದು ಏನಂದರೆ, ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗರಿಷ್ಠ ವೇಗ ಮಿತಿ 80 ಕಿಲೋಮೀಟರ್, ಆದರೆ ಈ ಬ್ಯಾರಿಕೇಡ್ ಸಮಸ್ಯೆಯಿಂದ 40 ಕಿಲೋಮೀಟರ್ ವೇಗದಲ್ಲಿ ಸಹ ವಾಹನ ಸಂಚಾರವಾಗುವುದು ಕಷ್ಟವಾಗಿದೆ. ಅದಕ್ಕಿಂತ ಆಶ್ಚರ್ಯದ ಸಂಗತಿ ಏನಂತ ಹೇಳಿದ್ರೆ, ರಾತ್ರಿ ಹೊತ್ತಲ್ಲಿ ಇವರು ಅದನ್ನು ತೆಗೆಯುವುದಿಲ್ಲ. ನಾವೀಗ ಏನು ನಿಮಗೆ ವಿಶ್ವಲಲ್ಲಿ ತೋರಿಸ್ತಾ ಇದ್ದೇವೆ, ಇದು ಸ್ವತಃ ಪೊಲೀಸರ ಬ್ಯಾರಿಕೇಡ್ಗಳು. ಇದು ಈ ಪರಿಸ್ಥಿತಿಯಲ್ಲಿ ಬಿದ್ದಿದೆ. ಇಲ್ಲಿ ಆಕ್ಚುಲಿ ಬ್ಯಾರಿಕೇಡ್ಗಳ ಸಮಸ್ಯೆ ಇದೆ, ತುಂಬಾನೇ ಇದೆ. ಇದನ್ನ ತೆಗೆದುಕೊಂಡು ಹೋಗಬೇಕು, ಬೇರೆ ಕಡೆಯಿಂದ ತರಬೇಕು ಅಂತ ಹೇಳಿದ್ರೆ ಅದಕ್ಕೆ ಇವರು ಬಿಡ್ತಾ ಇಲ್ಲ. ಇನ್ನೊಂದು ಕಡೆಯಲ್ಲಿ ಸಿಕ್ಕ ಸಿಕ್ಕಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕಲಾಗ್ತಾ ಇದೆ. ಸೊ ಒಂದು ರೀತಿಯಾಗಿ ಪಕ್ಕಾ ಅಡ್ವರ್ಟೈಸ್ಮೆಂಟ್ ಬೋರ್ಡ್ಗಳನ್ನು ಮಾಡ್ಕೊಂಡ ಹಾಗೆ ತಲಪಾಡಿಯಿಂದ ಕುಂದಾಪುರದವರೆಗೂ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಡೈವರ್ಷನ್ ಸಹಿತ ಶಾಲಾ ಕಾಲೇಜು ಬಳಿ ಅತಿ ಹೆಚ್ಚು ಕಡೆ ವಾಹನದ ವೇಗ ನಿಯಂತ್ರಣಕ್ಕಾಗಿ ಹೆದ್ದಾರಿಗೆ ಅಡ್ಡವಾಗಿ ಅಳವಡಿಸ್ತಾ ಇರುವಂತಹ ಈ ಬ್ಯಾರಿಕೇಡ್ಗಳು ಇದೀಗ ಜಾಹೀರಾತು ಫಲಕಗಳಾಗಿ ರೂಪಾಂತರಗೊಳ್ಳುವ ಮೂಲಕ ಅಪಘಾತ ನಿಯಂತ್ರಿಸುವ ಬದಲು ಅಪಘಾತವನ್ನು ಸೃಷ್ಟಿಸ್ತಾ ಇದೆ. ರಾಷ್ಟ್ರೀಯ ಹೆದ್ದಾರಿ 66ರ ಅರೆಬರೆ ಕಾಮಗಾರಿಯಿಂದಾಗಿ ಒಂದು ಕಡೆ ಅಪಘಾತಗಳ ನಿಯಂತ್ರಣ ಮಾಡಲು ಅಸಾಧ್ಯ ಎಂಬ ಸ್ಥಿತಿಯಲ್ಲಿ ಪೊಲೀಸ್ ಇಲಾಖೆ ಇದೆ. ಇಲಾಖೆ ಅನುದಾನ ಬಳಸಿ ಬ್ಯಾರಿಕೇಡ್ಗಳನ್ನು ತಂದು ರಾಷ್ಟ್ರೀಯ ಹೆದ್ದಾರಿ ಆಯಕಟ್ಟಿನ ಸ್ಥಳದಲ್ಲಿ ಅಳವಡಿಸುವ ಮೂಲಕ ಅಪಘಾತ ನಿಯಂತ್ರಣಕ್ಕೆ ಹೊಸ ಆಯಾಮವೊಂದನ್ನು ಸೃಷ್ಟಿಸಿದರು. ಆರಂಭದಲ್ಲಿ ವಾಹನ ಸವಾರರು, ವಾಹನ ಚಾಲಕರು ಇವರೆಲ್ಲರೂ ಕೂಡ ಬ್ಯಾರಿಕೇಡ್ಗಳನ್ನು ನಿಸ್ವಾರ್ಥತೆಯಿಂದ ದಾನವನ್ನು ಮಾಡ್ತಾ ಇದ್ರು. ಆದರೆ ಇದೀಗ ನಾವು ನಿಮ್ಗೇನು ತೋರಿಸ್ತಾ ಇದ್ದೇವೆ, ಈ ರೀತಿಯಾಗಿ ಪಕ್ಕಾ ಅಡ್ವರ್ಟೈಸ್ಮೆಂಟ್ ಬೋರ್ಡ್ಗಳಾಗಿ ಈ ಒಂದು ಬ್ಯಾರಿಕೇಡ್ಗಳನ್ನು ಉಪಯೋಗಿಸ್ತಾ ಇದ್ದಾರೆ. ಸೊ ನಾನು ರಾಘವೇಂದ್ರ ಶೆಟ್ಟಿ ಅವರಲ್ಲಿ, ಸರ್ ಇದು
ರಾತ್ರಿಯ ಹೊತ್ತಲ್ಲಿಯೂ ಕೂಡ ತೆಗೆಯುವುದಿಲ್ಲ. ಒಂದ್ ರೀತಿಯಾಗಿ ಹೈಸ್ಪೀಡ್ ಬಸ್ಗಳು ಲಾರಿಗಳು ಬಂದ್ರೆ ಅಥವಾ ಬೇರೆ ಬೇರೆ ಡಿಸ್ಟ್ರಿಕ್ಟ್ ಇಂದ ಬರುವವರಿಗೆ ಏನಪ್ಪ ಇದು ಇಷ್ಟೆಲ್ಲ ಬ್ಯಾರಿಕೇಡ್ಗಳು ಕಂಡು ಕಂಡಲ್ಲಿ ಅದು ಕೂಡ ಈ ರಾತ್ರಿ ಹೊತ್ತಿನ ಲೈಟ್ ಅಲ್ಲಿ ಬಹಳ ಬ್ರೈಟ್ ಆಗಿ ಆ ಒಂದು ರೇಡಿಯಂಗಳು ಹೊಳಿತಾವೆ. ಸೊ ನೀವು ನಾವೇನ್ ತೋರಿಸ್ತಾ ಇದ್ದೇವೆ, ಒಂದು ಕಡೆ ಜಯಲಕ್ಷ್ಮಿ ಸಿಲ್ಕ್, ಯಶಸ್ವಿ ಫಿಶ್ ಮಿಲ್, ಇನ್ನೊಂದು ಮಗದೊಂದು, ಈ ರೀತಿಯಾಗಿ ಅವರು ಇವರು ಅಂತ ಅಲ್ಲ, ತಮ್ಮ ಸ್ವಾರ್ಥಕ್ಕೋಸ್ಕರ ತಮ್ಮ ಹೆಸರಿಗೋಸ್ಕರ ಇದು ಮಾಡ್ತಕ್ಕಂಥ ವಿಚಾರ. ಇವರಿಗೆ ನಿಜವಾಗಿಯೂ ಬ್ಯಾರಿಕೇಡ್ ಮಾಡಲೇಬೇಕು, ಕೊಡಲೇಬೇಕು, ಕೊಡುಗೆಯಾಗಿ ಕೊಡುಗೆ ಅಂತ ಹೇಳಿ ಹಾಕಿದ್ದಾರೆ. ಕೊಡಲಿಕ್ಕಿದ್ರೆ ಸಂಬಂಧಪಟ್ಟ ಡಿಪಾರ್ಟ್ಮೆಂಟಿಗೆ ಕೊಡಲಿ, ಅವರಿಗೆ ಸಹಾಯವಾಗ್ತದೆ. ಈಗ ಒಂದು ನಮ್ಮ ಪರ್ಯಾಯ ಆಗುವಾಗ ಅಂಥ ಸಮಯದಲ್ಲಿ ಪೊಲೀಸ್ ಸಿಬ್ಬಂದಿಗೆ ಅದು ಅಗತ್ಯವಾಗಿ ಬೇಕಾಗ್ತದೆ. ಮತ್ತು ಎರಡನೇದಾಗಿ ಈಗ ಒಂದು ಸ್ಕೂಲು ಹೈವೇ ಬದಿಯಲ್ಲಿ ಸ್ಕೂಲ್ ಇರುವಾಗ ಸ್ಕೂಲು ಬೆಳಿಗ್ಗೆ ಎಂಟ್ರೆನ್ಸ್ ಆಗುವಾಗ ಒಂದು ಬ್ಯಾರಿಕೇಡ್ ಹಾಕಬೇಕಾಗ್ತದೆ, ಅವಶ್ಯಕತೆ ಉಂಟು. ನಂತರ ಅದನ್ನ ರಿಮೂವ್ ಮಾಡಬೇಕು, ಮತ್ತೆ ಸಂಜೆ ಸ್ಕೂಲ್ ಬಿಡುವ ಹೊತ್ತಿಗೆ ಅದನ್ನ ಪಾಲನೆ ಮಾಡ್ಲಿ. ಸಂಬಂಧಪಟ್ಟ ನೋಡಿ, ಇದು ದುರಂತ ಅಂತ ಹೇಳ್ಬೋದು. ಇದರಿಂದ ತುಂಬಾ ಅನಾಹುತಗಳು ಆಗಿದೆ. ಯಾಕಂದ್ರೆ ಒಂದು ಲಾರಿ ಹೋಗ್ತಾ ಇರ್ತದೆ ಮುಂದ್ಗಡೆ, ಹಿಂದ್ಗಡೆ ನಾನು ಕಾರ್ ಡ್ರೈವಿಂಗ್ ಮಾಡ್ಕೊಂಡು ಬರ್ತೇನೆ, ಆ ಲಾರಿ ಅವರು ಇಮಿಡಿಯೇಟ್ ಬ್ರೇಕ್ ಹಾಕ್ತಾರೆ. ನಮಗೆ ಹೈವೇ ಅಲ್ಲ, ಇಮಿಡಿಯೇಟ್ ಬ್ರೇಕ್ ಹಾಕ್ತಾರೆ ಅನ್ನುವಂಥದ್ದು ಒಮ್ಮೊಮ್ಮೆ ಅದು ಕನ್ಫ್ಯೂಸ್ ಆಗ್ತದೆ. ಹೋಗಿ ಅದಕ್ಕೆ ಇಡುವಂಥದ್ದು ನೀವು ಬ್ಯಾರಿಕೇಡ್ ಹಾಕದಲ್ಲಿ ನೋಡಿ, ಗ್ಲಾಸಿನ ಪುಡಿ ಎಲ್ಲ ಬಿದ್ದಿರ್ತದೆ ತಾಗಿ. ಇದರಿಂದ ಎಷ್ಟು ಅನಾಹುತ ಆಗ್ತದೆ. ಮತ್ತೆ ಇವರು ಇಷ್ಟೆಲ್ಲ ಬ್ಯಾರಿಕೇಡ್, ಇಷ್ಟು NH ಹೈವೇಗೆ ಇಷ್ಟೆಲ್ಲ ಬ್ಯಾರಿಕೇಡ್ ಹಾಕೋದೇ ಆದರೆ ಸ್ಪೀಡ್ ಗವರ್ನರ್ ಯಾಕೆ ಕೊಟ್ಟರು ವೆಹಿಕಲ್ಗೆ? 80 ಕಿಲೋಮೀಟರ್, 60 ಕಿಲೋಮೀಟರ್, 80 ಕಿಲೋಮೀಟರ್, ಒಂದೊಂದು ತರಹದ ವೆಹಿಕಲ್ಗೆ ಒಂದೊಂದು ಸ್ಪೀಡ್ ಕಂಟ್ರೋಲ್ ಇದೆ, ಅದನ್ನು ಯಾಕೆ ಕೊಟ್ಟರು? 10-12 ಸಾವಿರ, 13 ಸಾವಿರ ಕೊಟ್ಟು ಅಳವಡಿಸಿದ್ದಾರೆ ಎಲ್ಲ ವೆಹಿಕಲ್ನವರು, ಅದನ್ನು ಯಾಕೆ ಗಮನಿಸ್ತಾ ಇಲ್ಲ? ಇದು ಯಾಕೆ ಬ್ಯಾರಿಕೇಡ್? ನೋಡಿ, ಇದು ಟೋಟಲ್ ಅಡ್ವರ್ಟೈಸ್ಮೆಂಟ್ ಇದು. ಕೆಲವೊಮ್ಮೆ ಒಂದೊಂದು ಕಿಲೋಮೀಟರ್ ಅಂತರದಲ್ಲಿ ಒಂದೊಂದು ಬ್ಯಾರಿಕೇಡ್ ಗಳನ್ನ ಇವ್ರು ಇಷ್ಟ ಬಂದಾಗ ಹಾಕೊಳ್ಳೋದ್ರಿಂದಾಗಿ ಕಡಿಮೆ ಒಂದು ಡಿಸ್ಟೆನ್ಸ್ ಅನ್ನ ನೀಡ್ತಾರೆ. ಅದ್ರಲ್ಲೇ ಯಾವ್ದೇ ವೋಲ್ವೋ ಬಸ್ ನೋಡಿ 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 ಬಸ್ ಟರ್ನ್ ಆಗ್ತಾ ಉಂಟು. ನಾನು ಕಣ್ಣಾರ ನೋಡಿದ್ದೇನೆ ಕಟ್ಪಾಡಿಯಲ್ಲಿ, ಈ ಉಡುಪಿಯಿಂದ ಮುಲ್ಕಿ ಪಡುಬಿದ್ರಿ ಹೋಗ್ತಕ್ಕಂತ ಒಂದು ಲಾರಿ, ಅವನು ಫುಲ್ ಟರ್ನ್ ಮಾಡಿ ಇದು ಮಾಡ್ದ, ಆದ್ರೂ ಲಾಸ್ಟಲ್ಲಿ ಅದು ಬ್ಯಾರಿಕೇಡಿಗೆ ತಾಗಿ ಬಿತ್ತು. ಆದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಸರಿ ಜೋರ್ ಮಾಡಿ ಅವನ ಅಲ್ಲಿ ಮುಂದೆ ಲಾರಿ ಇಟ್ಟು ಬಂದು ಅದನ್ನ ಸರಿ ಮಾಡಿ ಇಟ್ಟು ಹೋದದ್ದು. ಅವನು ಬಾಯಿಗೆ ಬಂದಾಗ ಬೈದ್ರು ಅವನಿಗೆ. ಆದ್ರೆ ಅವನು ಏನ್ ಮಾಡುದು? ಟರ್ನ್ ಆಗ್ಬೇಕಲ್ಲ, ಲಾಂಗ್ ಚೆಸ್ ಗಾಡಿ ಟರ್ನ್ ಆಗ್ಬೇಕು. ಕೆಲವು ಕಡೆ ಸರ್ ಈ ಬ್ಯಾರಿಕೇಡ್ ಅನ್ನು ಇಟ್ಟಿದ್ದಾರೆ, ಶಹ್ ಈಗ ಇಷ್ಟು ಗ್ಯಾಪೇ ಇಲ್ಲ. ಪಾಪ ಹೊರಗೆ ಹೊರ ರಾಜ್ಯದಿಂದ ಹೊರ ಜಿಲ್ಲೆಯಿಂದ ಬಂದವ, ಇದು ಹೇಗೆ ಟರ್ನ್ ಮಾಡಬೇಕು ಗಾಡಿ ಅನ್ನೋದು ಗೊತ್ತಾಗುದಿಲ್ಲ. ಇದಕ್ಕಿಂತ ಹೈಯೆಸ್ಟ್ ಆಗಿ ಅಪಘಾತ ಆಗುವಂತದ್ದು ತಾವ್ ಈ ಹಿಂದೆ ಹೇಳ್ದಾಗೆ ಓವರ್ಟೇಕ್ ಮಾಡ್ಲಿಕ್ಕೆ ಬರ್ತಾರೆ, ಇಲ್ಲ ರಾಷ್ಟ್ರೀಯ ಹೆದ್ದಾರಿ ಅಲ್ವಾ, ಅದ್ರಲ್ಲಿ ಓವರ್ಟೇಕ್ ಮಾಡಿದ್ರಲ್ಲಿ ಏನು ಪ್ರಾಬ್ಲಮ್ ಇದೆ ಹೇಳಿ ಬರ್ತಾರೆ. ನೋಡಿದ್ರೆ ಎದುರಿಗೆ ಬ್ಯಾರಿಕೇಡ್ಗಳು ಇರ್ತವೆ, ಅದಕ್ಕೆ ಬುದ್ಧಿ ಅಪಘಾತ ಆಗುವುದು ಕೂಡ ಇರ್ತದೆ. ಅಪಘಾತವನ್ನ ತಪ್ಪಿಸ್ಲಿಕ್ಕೆ ಯಾವ ಬ್ಯಾರಿಕೇಡ್ ಗಳನ್ನ ಹಾಕಬೇಕಾಗಿತ್ತು ಅದೇ ಬ್ಯಾರಿಕೇಡ್ ಗಳಿಂದ ಇವತ್ತು ಅಪಘಾತಗಳು ಹೆಚ್ಚಾಗ್ತವೆ ಅನ್ನುವಂತ ವಿಚಾರ. ನಾನು ರೊನಾಲ್ಡೋ ಅವರಲ್ಲಿ ಸರ್ ಇದನ್ನ ನೋಡುವಾಗ ಯಾರು ಇದನ್ನ ಕಂಟ್ರೋಲ್ ಮಾಡಬೇಕಾದವರು ಅನ್ನುವುದೇ ಈಗಿರ್ತಕ್ಕಂಥ ಪ್ರಶ್ನೆ. ರಾಷ್ಟ್ರೀಯ ಹೆದ್ದಾರಿ ಇಲಾಖೆ, ರಾಷ್ಟ್ರೀಯ ಹೆದ್ದಾರಿಗೆ ತನ್ನದೇ ಆದ ಒಂದು ಇಲಾಖೆ ಇದೆ, ಅವರು ಇದನ್ನು ಗಮನಿಸುತ್ತಿದ್ದಾರೋ ಇಲ್ವೋ ಗೊತ್ತಿಲ್ಲ. ಎರಡನೇದಾಗಿ ಪೊಲೀಸ್ ಇಲಾಖೆ, ಪೊಲೀಸ್ ಇಲಾಖೆಯು ಈ ಬಗ್ಗೆ ಮೌನ ವಹಿಸ್ತಿದೆ ಅಂತಲೇ ಹೇಳ್ಬೋದು. ಅಲ್ಲ, ಒಂದು ಕಡೆ ಆ ಒಂದು ಪ್ರಭಾವಿಗಳಿಗೆ ಹೆದರಿದ್ದಾರ ಅನ್ನುವಂಥ ಪ್ರಶ್ನೆ ಕೂಡ ಖಂಡಿತವಾಗಿ ಇದು ಪ್ರಭಾವಿಗಳಿಗೆ ಹೆದರಿ ಮಾಡಿರುವ ಕೆಲಸ. ಉದ್ಯವರ ಸೇತುವೆಯಿಂದ ಬಲೈಪಾದೆ ಎನ್ನುವ ಜಂಕ್ಷನ್ವರೆಗೆ 3 ಕಡೆ 200 ಮೀಟರ್ ಅಂತರದಲ್ಲಿ 3 ಕಡೆ ಬ್ಯಾರಿಕೇಡ್ ಇಟ್ಟಿದ್ದಾರೆ. ಮಾಡುವಾಗಲೇ ರಸ್ತೆಯನ್ನು ಅದಕ್ಕೆ ಸೂಕ್ತ ಪರ್ಯಾಯ ವ್ಯವಸ್ಥೆ ಮಾಡದೆ, ಪರ್ಯಾಯ ವ್ಯವಸ್ಥೆ ಇಲ್ಲದೆ, ಅಂದರೆ ಈ ನಮ್ಮ ಸೈಡ್ ರೋಡ್ ಅಂತ ಹೇಳ್ತೇವೆ ನಾವು, ಸರ್ವಿಸ್ ರೋಡ್ ಅಂತ ಹೇಳುವುದನ್ನು ಅದನ್ನು ಸರಿಯಾಗಿ ಮಾಡದೆ ಈಗ ರಾಷ್ಟ್ರೀಯ ಹೆದ್ದಾರಿಯಲ್ಲಿ 100 ಮೀಟರ್ಗೆ ಒಂದು ಬ್ಯಾರಿಕೇಡನ್ನು ಅಳವಡಿಸಿ ಇಂಥ ಅನಾಹುತವನ್ನು ಸೃಷ್ಟಿಸ್ತಾ ಇದ್ದಾರಂದರೆ, ದ್ವಿಚಕ್ರ ವಾಹನ ಚಲಾಯಿಸುವವನು ಮುಂದ್ಗಡೆ ಒಂದು ವಾಹನ ಸಾಕ್ತಿರ್ಬೇಕಾದ್ರೆ ಹಿಂದ್ಗಡೆಯಿಂದ ಅವನು ಬ್ಯಾಲೆನ್ಸ್ ತಪ್ಪಿ ಒಂದೇ ಎಲ್ಲಾದರೂ ಹೊಂಡಕ್ಕೆ ಬೀಳಬೇಕು ಅಥವಾ ಆ ಮುಂದಿನ ವಾಹನಕ್ಕೆ ತಗೊಂಡೋಗಿ ಗುದ್ದಬೇಕು ಅಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿ ಇಟ್ಟಿದ್ದಾರೆ. ಎರಡನೇದಾಗಿ ಪೊಲೀಸ್ ಇಲಾಖೆ ಈ ಬಗ್ಗೆ ಯಾಕೆ ಗಮನ ಹರಿಸ್ತಿಲ್ಲ? ಅದೇ ಪ್ರಭಾವಿಗಳ ಒತ್ತಡಕ್ಕೆ ಮಣಿಯುತ್ತ ಉಂಟಾ? ಮತ್ತು ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಯಾಕೆ ಈ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಎನ್ನುವ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ.
ಅಡ್ವರ್ಟೈಸ್ಮೆಂಟ್ಗಳಿಗೆ ಇವತ್ತು ಅಡ್ವರ್ಟೈಸ್ಮೆಂಟ್ ಬ್ಯಾನರ್ ಕಾನೂನು ಪ್ರಕರಣ ಹಾಕಬೇಕಾದ್ರೆ ಅದಕ್ಕೆ ದುಡ್ಡು ಖರ್ಚು ಮಾಡಬೇಕು, ಅಲ್ಲ ಪಂಚಾಯತ್ ಮತ್ತು ಅಲ್ಲಿ ಇಲ್ಲಿ ಹೋಗಿ ಪರ್ಮಿಷನ್ ಗಳನ್ನ ತೆಗೆದುಕೊಂಡು ಇಲಾಖೆಗಳ ಅನುಮತಿ ಬೇಕಾಗುತ್ತದೆ. ಒಂದು ಬ್ಯಾರಿಕೇಡ್ ಕೊಟ್ಟರೆ ಇದು ಪರ್ಮನೆಂಟ್ ಆಗಿ ಪುಕ್ಕಟ ಜಾಹೀರಾತು, ಪುಕ್ಕಟ ಜಾಹೀರಾತು. ಎಸ್, ನಡು ರಸ್ತೆಯಲ್ಲಿ ಇಂತಹ ಒಂದು ಜಾಹೀರಾತು ಅಂತ ಕೊಡುವಾಗ ಇಲ್ಲ ನಾನು ಒಂದು ದಾನ ಮಾಡಿಬಿಡ್ತೆ, ಒಂದು ಕ್ಯಾಟರರ್ಸ್ ಓಪನ್ ಆಯ್ತಂತೆ ಅವರು ಕೂಡ ದಾನ ಮಾಡಿಬಿಡುದು, ಇಲ್ಲ ಒಂದು ಫಿಶ್ ಮಿಲ್ ಓಪನ್ ಆಯ್ತು ಅವರು ದಾನ ಮಾಡಿಬಿಡುದು, ಈ ದಾನ ಮಾಡುವವರ ಸಂಖ್ಯೆ ಅತಿರೇಕಕ್ಕೇರಿದೆ. ಇನ್ನೊಂದು ಏನಂದ್ರೆ ಕಾನೂನು ಪ್ರಕಾರ ಈ ರೀತಿ ಬ್ಯಾರಿಕೇಡ್ ಹಾಕ್ಲಿಕ್ಕೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅವಕಾಶನೇ ಇಲ್ಲ. ಇಲ್ಲ, ಇಲ್ಲಿ ಹೇಗೆ ಅವಕಾಶ ಕೊಟ್ಟಿದ್ದಾರೋ, ಇಲ್ಲಿ ಯಾವ ಕಾನೂನು ಅಡಿ ಇಲ್ಲಿ ಅದಕ್ಕೆ ಅವಕಾಶ ಕೊಟ್ಟಿದ್ದಾರೆಂದು ಪ್ರಶ್ನೆ ಮಾಡಬಹುದು. ನಿಜಕ್ಕೂ ಇವತ್ತು ರೊನಾಲ್ಡೋ ಅವರು ಹೇಳುವ ಪ್ರಕಾರ ಇವತ್ತು ಕಾನೂನು ಪ್ರಕಾರವಾಗಿ ನೀವು ಪರಿಗಣಿಸುವುದಾದ್ರೆ ಇವತ್ತು ಬ್ಯಾರಿಕೇಡ್ ಗಳನ್ನ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹಾಕ್ಲಿಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಪರ್ಮಿಷನ್ ಇಲ್ಲ. ಇವತ್ತು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಇರುವಂತಹ ಈ ಒಂದು ರಸ್ತೆಯಲ್ಲಿ ಈ ಕಂಡು ಕಂಡಲ್ಲಿ ಬ್ಯಾರಿಕೇಡ್ ಗಳನ್ನ ಇವರು ಹಾಕ್ತಾ ಹೋದ್ರೆ ಸುಗಮ ಸಂಚಾರಕ್ಕೆ ಬಹಳ ತೊಂದರೆ ಉಂಟಾಗ್ತದೆ ಅನ್ನುವಂಥದ್ದು. ಇದ್ರ ಜೊತೆಯಲ್ಲೇ ಇವತ್ತು ರಾಘವೇಂದ್ರ ಅವರು ಆಗ ಹೇಳಿದಾಗೆ ಆಯ್ತು ಶಾಲೆ ಆರಂಭವಾಗ್ತದೆ 8:30 to 9:30 ಬ್ಯಾರಿಕೇಡ್ ಹಾಕ್ಲಿ, ಅದಾದ ನಂತರ ತೆಗೀಲಿ, ಅಥವಾ ಸಂಜೆ ಹೊತ್ತಿನಲ್ಲಿ ಹಾಕಿ ತೆಗೀಲಿ, ಅಥವಾ ಇಲ್ಲ ಬಿಸಿ ಇದಾಗ್ತದೆ ಅಪಘಾತ ಆಗ್ತದೆ ಕಡೆಪಕ್ಷ 1 ಗಂಟೆ ಹೊತ್ತಾಗಿ ತೆಗಲಿ. ಇದು 24 hours ಇರ್ತದೆ, ರಾತ್ರಿಯ ಹೊರತು ಹೋಗುವಂತ ಬಸ್ಗಳನ್ನು ನೀವು ನೋಡಬೇಕು. ಅವರು ಸ್ಪೀಡ್ ಅಲ್ಲಿ ಹೋಗ್ತಾ ಇರ್ತಾರೆ, ಬ್ಯಾರಿಕೇಡ್ ಬಂದ ಕೂಡ ಅವ್ರು ಒಮ್ಮೆಲೆ ಸ್ಲೋ ಮಾಡಬೇಕು, ಅದು ಆ ಸಂದುಗುಂದಿಯಲ್ಲಿ ನುಗ್ಗಿಸ್ಕೊಂಡು ಹೋದಾಗೆ ಹೋಗ್ಬೇಕು. ಬೇಡ ಸರ್, ನನಗೆ ನೋಡಿ, ನನಗೆ ದಾನ ಮಾಡಬೇಕು ಅಥವಾ ನಾನು ಸಮಾಜ ಸೇವೆ ಮಾಡ್ಬೇಕಂತ ಇದ್ರೆ ಆಯ್ತು, ನನ್ನೊಂದು ಹೆಸರು ಹಾಕಿ. ಅವ್ರು ಯಾರು ಸಂಬಂಧಪಟ್ಟ ಇಲಾಖೆಗೆ ಕೊಡ್ಲಿ ಅಲ್ಲ, ಅವರು ಇಲಾಖೆಯವರಿಗೆ ಗೊತ್ತಿರ್ತದೆ ಯಾವ ಜಾಗದಲ್ಲಿ ಹಾಕಬೇಕು, ಯಾವ ಥರ ಇದನ್ನು ಯೂಸ್ ಮಾಡಬೇಕು ಅನ್ನೋದು ಇಲಾಖೆಗೆ ಗೊತ್ತಿರ್ತದೆ. ಸಂಬಂಧಪಟ್ಟ ಇಲಾಖೆಗೆ ಕೊಡ್ಬೋದನ್ನ ಅಲ್ವಾ, ನಮ್ದು ಕೊಡುಗೆನೆ ಆಗ್ತದೆ. ನಮ್ಮ ಹೆಸರು ಹಾಕ್ಬೇಕಂತನೂ ಇಲ್ಲ, ನಾವು ಕೊಡ್ತಾ ಇರೋದು ಕೊಡುಗೆ. ಯಾಕಂದ್ರೆ ನಾವು ಹೆಸರು ಹಾಕಿ ಕೊಟ್ರೆ ನಾವು ರಾಜಕೀಯದವರಿಗೂ ನಮಗೂ ಯಾವುದೇ ವ್ಯತ್ಯಾಸ ಇಲ್ಲ. ಈ ಹಿಂದೆ ಕೂಡ ಕೊಡುಗೆಯನ್ನು ನೀಡುವವರು ಆರಂಭದಲ್ಲಿ ಬ್ಯಾರಿಕೇಡ್ ಗಳನ್ನ ನಿಸ್ವಾರ್ಥತೆಯಿಂದ ನೀಡ್ತಾ ಇದ್ರು, ಎಲ್ಲೋ ಒಂದು ಕಡೆ ಕೆಲವು ಕಡೆಗಳಲ್ಲಿ ಹೆಲ್ಪ್ ಆಗಲಿ ಅಂತ ಕೊಡ್ತಾ ಇದ್ರು. ಅದು ಕೂಡ ರಸ್ತೆ ಕಾಮಗಾರಿ ಆ ಸಂದರ್ಭದಲ್ಲಿ ಆರಂಭಗೊಂಡಿತ್ತು, ಆ ಸಂದರ್ಭದಲ್ಲಿ ಬ್ಯಾರಿಕೇಡ್ ಗಳು ಅತ್ಯ ಅವಶ್ಯಕವಾಗಿ ಬೇಕಿತ್ತು. ಆದ್ರೆ ಇದೀಗ ರಸ್ತೆ ಕಾಮಗಾರಿ ಮುಗಿದ ಮೇಲೂ ಕೂಡ ಇವ್ರು ಇದೇ ರೀತಿ ಮಾಡ್ತಾ ಇಲ್ಲಿ ಯಾವ್ದು ಅವಶ್ಯಕತೆ ಉಂಟು ಅದ ಆಗ್ತಾ ಇಲ್ಲ, ನಾವು ಮಾಡ್ತಾ ಇಲ್ಲ, ಸಂಬಂಧಪಟ್ಟವರು ಮಾಡ್ತಾ ಇಲ್ಲ. ಯಾವ್ದು ಅವಶ್ಯಕತೆ ಇಲ್ಲ ಅದು 100% ಆಗ್ತಾ ಇದೆ. ಈಗ ಯಾವುದೇ ಒಂದು ವಿಚಾರ ತಗೊಂಡ್ರು ನಮ್ಮ ನೋಡಿ, ಈಗ ನಮ್ಮ ಕಟ್ಪಾಡಿಯಿಂದ ಮಂಚಕಲ್ಲು ಶಿರುವ ಮಂಚಕಲ್ ರಸ್ತೆ ನೀವು ಬಂದು ಅದನ್ನು ನಾಳೆ ದಯಮಾಡಿ ನಿಮ್ಮಲ್ಲಿ ನಾನು ಮನವಿ ಮಾಡ್ತೇನೆ, ನೀವು ಬಂದು ಅದನ್ನ ಆ ವಿಡಿಯೋ ಶೂಟ್ ಮಾಡಬೇಕದನ್ನ. ಒಳ್ಳೆ ಇತ್ತು ರಸ್ತೆ, 5 meters ರಸ್ತೆ ಇತ್ತು, ಒಳ್ಳೆ ಇತ್ತು, ಯಾವುದೇ ರೀತಿ ಅದರಲ್ಲಿ ಹೊಂಡ ಗುಂಡಿ ಏನೂ ಇರಲಿಲ್ಲ, ಗಟ್ಟಿಯಾಗಿ ಒಳ್ಳೆ ಇತ್ತು, ಈ ಮಳೆಗಾಲದಲ್ಲಿ ಯಾವುದೇ ರೀತಿ ತೊಂದರೆ ಆಗ್ತಿರಲಿಲ್ಲ. ಅದನ್ನು ತರಾತುರಿಯಲ್ಲಿ, ತರಾತುರಿ ಅಂದರೆ ಅದು ನಿಜವಾಗಿಯೂ ನನಗೆ ಹೊಟ್ಟೆ ಉರಿತ ಉಂಟು, ಪ್ರತಿಯೊಬ್ಬರಿಗೂ ಹೊಟ್ಟೆ ಉರಿತ ಉಂಟು, ಆದರೆ ಕೆಲವರು ಹೇಳ್ಕೊಳ್ಳೋದಿಲ್ಲ, ನಮ್ಮ ಕೆಲವರು ಹೇಳ್ಕೊಳ್ತಾರೆ ಅಷ್ಟೇ. ಅದನ್ನು ಯಾವ ಥರ ಅವ್ಯವಸ್ಥೆ ಮಾಡಿದ್ದಾರೆ ಅಂದರೆ, ಹೊಸಬ್ರು ಯಾರಾದರೂ ಆ ರಸ್ತೆಯಲ್ಲಿ ಒಂದು 60-80 kilometers ಸ್ಪೀಡಲ್ಲಿ ಕಾರ್ನಲ್ಲಿ ಬಂದರೆ 100% ಫಾಲ್ಟಿ ಆಗ್ತದೆ ಗಾಡಿ. ಆಲ್ರೆಡಿ ಸ್ಟಾರ್ಟಿಂಗಲ್ಲೇ ರೆಡ್ಸ್ ಕಾರ್ ಪಲ್ಟಿ ಆಗಿದೆ, ಒಂದು ಕಮ್ಮಿ 10 feet ಕೆಳಗೆ ಹೋಗಿದೆ. ಮೊನ್ನೆ ಒಂದು ಬಸ್ ಕೆಳಗೆ ಜಲ್ಲಿಯೇ ತುಂಬಿದೆ, ಜಲ್ಲಿ ಅಂದ್ರೆ ವಿಚಾರ ಅಂದ್ರೆ ಅದು ಜಲ್ಲಿ ಹಾಕಿ ಅದಕ್ಕೆ ಒಂದು ಪ್ರೊಸೀಜರ್ ಇದೆ, ಇಂಜಿನಿಯರ್ ಬೇಕು. ವಿತೌಟ್ ಇಂಜಿನಿಯರ್ ಅಲ್ಲಿ ಅದು ಕೆಲಸ ವರ್ಕ್ ನಡೆದಿದೆ. ಇಂಜಿನಿಯರ್ನ ನಾನು ದಿವಸಕ್ಕೆ 2-4 ಬಾರಿ ಓಡಾಡಿದ್ದೇನೆ. ಇಂಜಿನಿಯರ್ ಬಂದದ್ದು, ಅವರು ಒಂದು ಡೈರೆಕ್ಷನ್ ಕೊಟ್ಟದ್ದು, ನಾನು ನೋಡ್ಲಿಲ್ಲ. ನಮ್ಮ ಇಂಜಿನಿಯರ್ ಇಲ್ಲದ ಇಂಜಿನಿಯರಿಂಗ್ ಕಾಮಗಾರಿ ಅಂತ ಹೇಳಬಹುದು. ಮತ್ತೆ ಅಷ್ಟು ದೊಡ್ಡ ಒಂದು ಕಾಮಗಾರಿ ಮಾಡುವಾಗ ಕಾಮಗಾರಿಗೆ 9 crore ಏನು? ಹೌದು ಸರ್, ಅನುದಾನ. ಈಗ ನಾನು ಕೇಳುವಕ್ಷ ರೂಪಾಯಿ 9 crore 70 lakh ರೂಪಾಯಿ ಯಾರದ್ದು ಹಣ ಸರ್? ಅಲ್ಲ, 9 crore 70 lakh ಯಾರದ್ದು ಹಣ? ನಾನು ಇದನ್ನ ಸಾರ್ವಜನಿಕರಿಗೆ ತಿಳಿಸ್ಲೇಬೇಕು. ಸಾರ್ವಜನಿಕರಿಗೆ ಕಾಮನ್ ಮ್ಯಾನ್ ತಿಳ್ಕೊಳ್ಳೋದು ಏನಂದ್ರೆ, ಸರ್ಕಾರ ಖರ್ಚು ಮಾಡ್ತದೆ, ಸರ್ಕಾರಕ್ಕೆ ಎಲ್ಲಿಂದ ಬರ್ತದೆ ದುಡ್ಡು? ನಮ್ಮ ಹಣನ, ನಮ್ಮ ಹಣನ ಈ ರೀತಿ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ನಾಳೆ ಬಂದ ನೀವು ಹಾಗೆ, ಮತ್ತೆ ನಮ್ಮ ಉಡುಪಿ ಜಿಲ್ಲೆಯ ದೃಶ್ಯ ಮಾಧ್ಯಮದವರು ದಯವಿಟ್ಟು ಇದನ್ನ ಅದು ಸಂಬಂಧಪಟ್ಟವರಲ್ಲಿ ಪ್ರಶ್ನೆ ಮಾಡ್ಲೇಬೇಕಾಗ್ತದೆ. ಖಂಡಿತ ಸಂಬಂಧಪಟ್ಟವರನ್ನ ಸದ್ಯದಲ್ಲಿ ನಾವು ಸಂಪರ್ಕಕ್ಕೂ ಕೂಡ ಪಡಿತೇವೆ. ಹೌದು, ಈ ಕುರಿತಾಗಿ ಒಂದು ವಿವರವಾಗಿರ್ತಕ್ಕಂತಹ ಒಂದು ಮಾಹಿತಿಯನ್ನು ಕೂಡ ಜನರಿಗೆ ನಾನು ತಮಗೂ ಕೂಡ ನೀಡುವಂತ ಪ್ರಯತ್ನವನ್ನು ಮಾಡ್ತೇವೆ. ಇದರ ನಡುವೆ ಕಾಪುಯಿಂದ ಪೀರ್ ಮೊಹಮ್ಮದ್ ರವರು ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪೀರ್ ಮೊಹಮ್ಮದ್ ರವರೇ, ಬ್ಯಾರಿಕೇಡ್ ಗಳು ತಮಗೆ ಬೇಕೋ ಬೇಡವೋ ಅನ್ನುವುದು ಬ್ಯಾರಿಕೇಡ್ನ ಕತೆ? ಬೇಡ ಅನ್ನಲಿಕ್ಕೂ ಸಾಧ್ಯವಿಲ್ಲ, ಈಗಿನ ಸ್ವಲ್ಪ ಜಾಸ್ತಿ ಆಗಿದೆ ಅನ್ನಬಹುದು ವಿನಃ. ಈಗ ನೋಡಿ, ಅವರಲ್ಲಿ ಕರೆಂಟ್ ಇಲ್ಲ, ಏನ್ ಹೇಳಿದ್ರು ಗೊತ್ತಾಗಿಲ್ಲ.
ನೋಡಿ, ನಾವು ಈರಾಗಿ ಬಂದು ಏನಾದ್ರೂ ಅಪಘಾತ ಆದ್ರೆ ಜನರು ಏನ್ ಹೇಳ್ತಾರೆ, ಹೆದ್ದಾರಿಯವರು ಒಂದು ಕನಿಷ್ಠ ಪಕ್ಷ ಒಂದು ಬ್ಯಾರಿಕೇಡ್ ಅನ್ನಾದ್ರೂ ಇರದೆ ಓವರ್ ಸ್ಪೀಡ್ ನಲ್ಲಿ ಬಂದು ಓವರ್ಟೇಕ್ ಮಾಡಿ ಹೋದ್ರು ಅಂತ. ಆದ್ರೆ ನಮ್ಮನ್ನು ನಾವು ಸರಿಪಡಿಸಿಕೊಳ್ಬೇಕು. ಅದನ್ನ 25 ಬ್ಯಾರಿಕೇಡ್ ಗಳು ಜಾಸ್ತಿ ಇದೆ ನೋಡಿ. ಉದ್ಯಾವರದಲ್ಲಿ ಒಳಗಿಂದ ಬರುವಾಗ ಕಾಪು ಇಂತಹ ಸ್ಥಳಗಳಲ್ಲಿ ಬ್ಯಾರಿಕೇಡ್ ಇಲ್ಲದಿದ್ರೆ ದಿವಸಕ್ಕೆ 2 ಆಕ್ಸಿಡೆಂಟ್ ಗಳಾಗಿತ್ತು. ಅವ್ರು ಎಷ್ಟು ಸ್ಪೀಡ್ ಬಂದ್ರು. ಬ್ಯಾರಿಕೇಡ್ ಗಳು ಇಲ್ಲದೆ ಇದ್ರೆ ಆಕ್ಸಿಡೆಂಟ್ ಗಳು ಆಗ್ತವೆ ಅನ್ನೋ ಕಾರಣಕ್ಕಾಗಿ ಆರಂಭದಲ್ಲಿ ಬ್ಯಾರಿಕೇಡ್ ಗಳನ್ನ ಇಡಲಾಯ್ತು. ನಿಸ್ವಾರ್ಥದಿಂದ ಬ್ಯಾರಿಕೇಡ್ ಗಳನ್ನ ನೀಡ್ತಾ ಇದ್ರು. ಆದ್ರೆ ನೀವು ಈಗ ನೋಡಿದ್ರೆ ಸಂಪೂರ್ಣ ಅಡ್ವರ್ಟೈಸ್ಮೆಂಟ್ ಆಗಿ ಪರಿವರ್ತನೆ ಆಗಿಬಿಟ್ಟಿದೆ. ಬ್ಯಾರಿಕೇಡ್ ಗಳು ಕಂಡು ಕಂಡಲ್ಲಿ ಬ್ಯಾರಿಕೇಡ್ ಗಳು ಸಿಗ್ತಾ ಇವೆ. ಒಟ್ಟವರು ಅವರನ್ನ ಹೆಸರಾಗ್ತಾರೆ, ಅದಕ್ಕೆ ಏನ್ ಮಾಡ್ಲಿಕ್ಕೂ ಆಗುದಿಲ್ಲ. ಇದ್ರೆ ಅವರು ತಗೊಳ್ಬಾರ್ದು, ಸರ್ಕಾರವೇ ಭರಿಸ್ಬೇಕು ಎಲ್ಲಿಗೆ ಬೇಕು ಅಲ್ಲಿಗೆ. ಅಷ್ಟೇ ನೋಡಿ, ಅಲ್ಲಿ ಮಂಗಳೂರಿನಲ್ಲಿ ಒಂದು DC ಇದ್ರು, ಏನಿದ್ರು ನೀವು ಅಡ್ವರ್ಟೈಸ್ ಹಾಕಿ ರಸ್ತೆಯಲ್ಲಿ ಅದನ್ನು ಕೆಲಸ ಮಾಡಿಸಿ ಅಂತ. ಆಚೆ ಅಡ್ಡ ಹಾಕೋದಕ್ಕೆ ಅವ್ರು ಅಡ್ವರ್ಟೈಸ್ ಹಾಕಿ ಅವರು ಹಣ ಹಾಕಿ ಕೆಲಸ ಆಗ್ತಿತ್ತು ಅಂದ್ರೆ ಕೆಲಸ ಆಗ್ತಿತ್ತು ಅಲ್ಲಿ ಅವರ ಲೆಕ್ಕದಲ್ಲಿ. ಅದೇ ರೀತಿ ಇಲ್ಲಿ ನೋಡಿ, ಮತ್ತೊಂದು ಶಾಲೆ ಹತ್ರ ಬೆಳಿಗ್ಗೆ ಇಟ್ಟು ಸಾಯಂಕಾಲ ಮಧ್ಯಾಹ್ನ ತೆಗೀರಿ ಅಂತೇಳಿ. ಅವ ಒಂದು ಸಲ ಬರುವಾಗ ಬ್ಯಾರಿಕೇಡ್ ಇರ್ತದೆ, ಮತ್ತೊಂದು ಸಲ ಬರುವಾಗ ಇರುವುದಿಲ್ಲ. ನಮ್ಮ ಡ್ರೈವರ್ಗಳು ಗೊತ್ತುಂಟು ನಿಮಗೆ, ಮೊಬೈಲ್ ಅವರಿಗೆ ಎರಡನೇ ಹೆಂಡತಿ ಆಗಿರ್ತದೆ. ಅದರಲ್ಲೇ ಇದ್ರೆ ಅಲ್ಲಿ ಬ್ಯಾರಿಕೇಡ್ ಇಲ್ಲ ಇರುವುದಿಲ್ಲ ಅಂತೇಳಿ ಸೀದಾ ಬಂದು ಅದಕ್ಕೆ ಬಡಿತಾರೆ. ಉಂಟು, ಇಲ್ಲಿ ಬ್ಯಾರಿಕೇಡ್ ಉಂಟು ಎಂಬುದನ್ನು ಅವರು ತಲೆಯಲ್ಲಿ ಇಟ್ಕೊಳ್ಬೇಕಾಗ. ಇದ್ರೂ ಕೂಡ ಕೆಲವು ಕಡೆ ಆಕ್ಸಿಡೆಂಟ್ ಗಳು ಆಗ್ತದೆ. ಈಗ ಎಷ್ಟೇ ಸ್ಪೀಡ್ ಗವರ್ನರ್ ಇಟ್ಟರು ಕೂಡ ನೋಡಿ, ನಮ್ಮ ಬಸ್ಸಿನವರು 2-3 ನಿಮಿಷದಲ್ಲಿ ಅವರು ಮುಲ್ಕಿ ಮುಟ್ಟಬೇಕು ಅಲ್ಲಿ ಮುಟ್ಟಿ, ಅದನ್ನೇ ಲೆಕ್ಕ ಹಾಕುದು ವಿನ ದಾರಿಯಲ್ಲಿ ಯಾರು ಅಡ್ಡ ಬರ್ತಾರೆ ಏನ್ ಬರ್ತದೆ ಅಂತ ಇಲ್ಲ. ಆಗ ಅವರಿಗೆ ಎಚ್ಚರಿಕೆ ನೀಡಲಿಕ್ಕೆ ಇಂಥವುಗಳು ತುಂಬಾ ಅಗತ್ಯ. ಆದ್ರೆ ಆದ್ರೆ ಇದೀಗ ಇದರ ವಿಜುವಲ್ ಅಲ್ಲಿ ತೋರಿಸ್ತಿದ್ದೇವೆ, ಬ್ಯಾರಿಕೇಡ್ ಗಳ ಅಗತ್ಯವಿದೆ. ಆದ್ರೆ ಅಗತ್ಯಕ್ಕಿಂತ ಹೆಚ್ಚು ಮಿತಿ ಮೀರಿ ಹೋಗಿವೆ. ಇದೀಗ ಆಕ್ಸಿಡೆಂಟ್ ಗಳಿಗೆ ಬ್ಯಾರಿಕೇಡ್ ಗಳ ದಾರಿ ಮಾಡಿ ಕೊಡ್ತೇವೆ. ಕಂಡು ಕಂಡಲ್ಲಿ ಬ್ಯಾರಿಕೇಡ್ ಗಳು, ಕಂಡು ಕಂಡಲ್ಲಿ ಫ್ರೀಡಮ್ ಸ್ಪೀಡ್ ಬ್ರೇಕರ್ ಅಂತ ಹೇಳಿ ಬ್ಯಾರಿಕೇಡ್ ಗಳನ್ನು ನೇರವಾಗಿರುವಂತ ರಸ್ತೆಯಲ್ಲಿ ಕೂಡ ಬ್ಯಾರಿಕೇಡ್ ಗಳನ್ನು ಹಾಕ್ತಾ ಇದ್ದಾರೆ. ಹೌದು, ಹಾಗೆಲ್ಲವನ್ನು ಮಾಡುವಾಗ ನೋಡಿ, ಒಂದು ಮಾಡಿದ್ರೆ ಅದಕ್ಕೆ 10 ಮತ್ತೊಬ್ಬ ಮಾಡ್ತಾನೆ, ಅದು ಇಲ್ಲದಿದ್ರೆ ಎಲ್ಲವೂ ಇಲ್ಲ. ಒಂದು 4-5 ಕಡೆ ಜಾಸ್ತಿ ಆಗ್ತದೆ ಅಂತದ್ದು ಉಂಟು. ಆದ್ರೆ ಬ್ಯಾರಿಕೇಡ್ ಗಳು ಬೇಡ ಅಂತ ಹೇಳುದು ತೀರಾ ತಪ್ಪು. ಬ್ಯಾರಿಕೇಡು ತುಂಬಾ ಅಗತ್ಯ, ದೊಡ್ಡ ದೊಡ್ಡ ಸಿಟಿಯಲ್ಲಿಯೂ ಇದು ಇದೆ. ನಾವು ಈಗ ಬ್ಯಾರಿಕೇಡ್ ಬೇಡ ಅಂತ ಹೇಳ್ತಾ ಇಲ್ಲ. ಎಸ್ ಪೀರ್ ಮೊಹಮ್ಮದ್ ಅವರೇ, ಈ ಕುರಿತಾಗಿ ರಾಘವೇಂದ್ರ ಶೆಟ್ಟಿ ಅವರಲ್ಲಿ ಉತ್ತರವನ್ನು ಪಡ್ಕೊಳ್ತೇನೆ. ಬ್ಯಾರಿಕೇಡ್ ಗಳನ್ನ ಬೇಡ ಅಂತ ನೀವ್ ಯಾಕೆ ಹೇಳ್ತಾ ಇಲ್ಲ? ಇಲ್ಲ ಇಲ್ಲ, ಬ್ಯಾರಿಕೇಡ್ ಗಳು ಒಳ್ಳೇದೇ ನೋಡಿ, ಬ್ಯಾರಿಕೇಡ್ ಬೇಡ ಅಂತ ಹೇಳ್ತಾ ಇಲ್ಲ. ನಿರ್ದಿಷ್ಟ ಎಲ್ಲಿ ಯೂಸ್ ಮಾಡ್ಬೇಕು ಅದನ್ನ, ಅದಕ್ಕೆ ಸಂಬಂಧಪಟ್ಟ ಇಲಾಖೆ ಗೊತ್ತಿರ್ತದೆ, ಅವ್ರು ಮಾಡ್ತಾರೆ, ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ಬೋದು. ಇದು ಸಿಕ್ಕಿ ಸಿಕ್ಕದಲ್ಲಿ ಬ್ಯಾರಿಕೇಡ್ ಹಾಕಿ, ಹೌದು ಇವ್ರು ಹೇಳಿದ್ರು ಡ್ರೈವರ್ ಅಲ್ಲಿ ಅಲ್ಲ, ಅವರು ನಮ್ಮ ಸಾಹೇಬರು, ನಮ್ಮ ನನಗೆ ತುಂಬ ಆತ್ಮೀಯರು, ಅದ್ರ ಪ್ರಶ್ನೆ ಬೇರೆ. ಆದರೆ ಡ್ರೈವರ್ ಕೈಯಲ್ಲಿ ಮೊಬೈಲ್ ಇರ್ತದೆ, ಮೊಬೈಲ್ ಇರುವಾಗ ಅವನು ಬ್ಯಾರಿಕೇಡ್ ಹಾಕಿದಾರೋ, ಮುಂದಿನ ಅವ್ನು ಬ್ರೇಕ್ ಹೊಡಿತಾನೋ, ನಿಲ್ಲಿಸ್ತಾನೋ, ಏನು ಗೊತ್ತು, ಅದು ಏನು ಗೊತ್ತೇ ಆಗುದಿಲ್ಲ. ಬಂದಿಡುವ ಈಗ ಮುಂದಿನವನು ಬ್ಯಾರಿಕೇಡ್ ನೋಡಿ ಬ್ರೇಕ್ ಹಾಕ್ತಾನೆ, ಹಿಂದಿಂದ ಇವರು ಇಡ್ತಾರೆ ಅಲ್ಲಿ, ಅದು ಅನಾಹುತವ ಅಲ್ವಾ? ಒಮ್ಮೆ ಬೇಡ, ಮಿಡ್ಲಲ್ಲಿ ಒಂದು ಬೈಕಿನವ್ರು ಟೂ ವೀಲ್ನವ್ರು ಇರ್ತಾರೆ, ಅವರು ನಾಯ್ಕ ಹಾಕ್ತಾರೆ. ಹಾಗೆ ಒಂದು ಅಪಘಾತ ಆಗುವುದನ್ನ ಯಾರಿಂದ ತಡಿಲಿಕ್ಕೆ ಆಗುದಿಲ್ಲ, ಅದಕ್ಕೆ ಆಕ್ಸಿಡೆಂಟ್ ಅಂತ ಹೇಳುದು, ಅದಕ್ಕೆ ಆಕಸ್ಮಿಕವಾಗಿ ಆಗುವಂಥದ್ದು. ಒಂದು ನಾನು ನನ್ನಲ್ಲಿ ಒಂದು ಪ್ರಶ್ನೆ, ಈಗ ಎಕ್ಸ್ಪ್ರೆಸ್ ಬಸ್ಸಿನವರು 3 ನಿಮಿಷದಲ್ಲಿ ಮುಲ್ಕಿಯಲ್ಲಿ ಇರಬೇಕು, ಹಾಗಾದ್ರೆ ಅವ್ರ ಗಾಡಿಯಲ್ಲಿ ಸ್ಪೀಡ್ ಬ್ರೇಕರ್ ಉಂಟ, ಸ್ಪೀಡ್ ಗವರ್ನರ್ ಉಂಟಾ ಇಲ್ಲೋ, ಅದು ಕಾನೂನು ಪಾಲನೆ ಆಗ್ತಾ ಇದೆಯೋ ಇಲ್ಲೋ, ನನ್ನ ಪ್ರಶ್ನೆ. ಈಗ ನಾನು 10 ನಿಮಿಷದಲ್ಲಿ ಮುಲ್ಕಿಯಲ್ಲಿ ಇರ್ಬೇಕಂದ್ರೆ ನನ್ನ ಗಾಡಿಯಲ್ಲಿ ಸ್ಪೀಡ್ ಗವರ್ನರ್ ಉಂಟೋ ಇಲ್ವೋ ಅದನ್ನ ನೋಡುವವರು, ಅದನ್ನ ಇದು ನೋಡುವವರು, ಗಮನಿಸುವವರು ಯಾರು? ಅದ್ಯಾಕೆ ಗಮನಿಸ್ತಾ ಇಲ್ಲ? ಬಹಳ ಪಾಯಿಂಟ್ ಆಫ್ ವ್ಯೂ ನೋಟೆಡ್. ಈ ಕುರಿತಾಗಿ ಕೂಡ ನಾವು ಚರ್ಚೆ ಮಾಡಬೇಕಾಗಿದೆ. ಇತ್ತ ನಡುವೆ ಇನ್ನೊರು ನಮ್ಮದು ನೇರ ಸಂಪರ್ಕದಲ್ಲಿದ್ದಾರೆ. ತಮ್ಮ ಹೆಸರು ಮತ್ತು ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಮಂಗಳೂರಿಂದ. ಹೇಳಿ ಹೇಳಿ. ಕರುಣಾಕರ್ ಶೆಟ್ಟಿ ಅವರು ಹೇಳಿ. ಈಗ ಬ್ಯಾರಿಕೇಡ್ ಬಗ್ಗೆ ತಾವು ಹೇಳ್ತಾ ಇದ್ದೀರಿ. ಬ್ಯಾರಿಕೇಡ್ ಅಂದ್ರೆ ಬ್ಯಾರಿಕೇಡ್ ಗಿಂತಲೂ ನಮ್ಮ ಹೈವೇ ಅಲ್ಲಿ ಹಂಸ ಆಗ್ತಾರೆ. ನಿಜವಾಗಿ NH ಎಂದು ಹಂಸ ಹಾಕುವಂತ ಅಧಿಕಾರ ಉಂಟ. ಒಂದು ಸೆಕೆಂಡ್, ಈ ಅಡ್ವರ್ಟೈಸ್ಗೋಸ್ಕರ ಅವ್ರು ಆಗ್ತಾರೆ ಅಂತ. ಅಡ್ವರ್ಟೈಸ್ ಕೇವಲ ಸಾರ್ವಜನಿಕರಾಗಿ ಅಥವಾ ಯಾವುದೇ ಒಂದು ಉದ್ಯಮಿ ಕೊಡುವುದಲ್ಲ, ನಮ್ಮ MLC ಸಮೇತ ಈಗ ನಮ್ಮ ಬ್ಯಾರಿಕೇಡ್ ಅನ್ನ ಕೊಟ್ಟಿದ್ದಾರೆ.
ನೋಡಿರ್ಬಹುದು ಕೊಟ್ಟಾರದಲ್ಲಿ ಇದೆ, ಮಂಗಳೂರಿನ ಕೂಳೂರಲ್ಲಿ ಇದೆ, ಅದು ಈಗ ಕಾಣಿಸ್ತಾ ಇರುವ ರೀತಿಯಲ್ಲಿ ಅಲ್ಲಲ್ಲಿ ಬಿದ್ದು ಪೀಸ್ ಪೀಸ್ ಆಗಿ ತುಕ್ಕ ಹಿಡಿತಾ ಉಂಟು. ಇದಕ್ಕೆ ಒಂದು ನೀರಿನ ಒಂದು ಇದನ್ನು ಮೇಂಟೆನೆನ್ಸ್ ಮಾಡಿದ್ರೆ ನಮ್ಮ ದೇಶಕ್ಕೆ ಎಷ್ಟು ಉಪಕಾರ ಉಂಟು, ಎಷ್ಟು ಲಾಭ ಉಂಟು ಅಂತ ಎನ್ನುವಂತ ಒಂದು ವಿಚಾರ ಬೇಕು. ಎಸ್ ಎಸ್ ಎಸ್, ಅದರ ಮೇಂಟೆನೆನ್ಸ್ ಕೂಡ ಮುಖ್ಯವಾಗ್ತದೆ. ಕೇವಲ ನಾಮ ಫಲಕವನ್ನು ಹಾಕಿ ಕೊಟ್ಟ ಕೂಡಲೇ ಸಾಕಾಗುವುದಿಲ್ಲ ಅಂತ ಹೇಳಿ. ಈತ ನಡುವೆ ಇನ್ನೊಂದು ರೀತಿಯಾಗಿರ್ತಕ್ಕಂಥ ವಿಚಿತ್ರವಾದ ವಾತಾವರಣವೂ ಇಲ್ಲಿದೆ ಪಡುಬಿದ್ರಿ ಕಡಪಾಡಿಯ ಕಡೆಯಲ್ಲಿ. ಏನು ಅಂತ ಹೇಳಿದ್ರೆ, ಪೊಲೀಸರಿಗೆ ಎಮರ್ಜೆನ್ಸಿ ಬೇಕು, ಬೇರೆ ಕಡೆ ತಗೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ಇವ್ರು ಬಿಡುವುದಿಲ್ಲ ಬ್ಯಾರಿಕೇಡ್ ಗಳನ್ನು ತಗೊಂಡು ಹೋಗ್ಲಿಕ್ಕೆ. ಇಲ್ಲ, ನಮ್ಮ ಬ್ಯಾರಿಕೇಡ್ ಅದು, ನಾವು ತಗೊಂಡು ಹೋಗ್ಬೇಡಿ ಅಂತ ಹೇಳ್ತಾರೆ. ಅಂದ್ರೆ ಡಿಪಾರ್ಟ್ಮೆಂಟ್ಗೆ ಅದರ ಅವಶ್ಯಕತೆ ಉಂಟಾ ಇಲ್ವಾ? ಡಿಪಾರ್ಟ್ಮೆಂಟ್ ಆದ್ರೆ ಇದ್ರ ತಕೊಳ್ಬೇಕು. ಡಿಪಾರ್ಟ್ಮೆಂಟ್ ತಕೊಳ್ಳದೆ ಯಾರಿಗೂ ಸಾರ್ವಜನಿಕರಿಗೆ ಎಲ್ಲಿ ಬೇಕು ಅಲ್ಲಿಗೆ ಹಾಕುವಂತ ಅವಶ್ಯಕ ಅವಕಾಶವನ್ನು ಕೊಡಬಾರ್ದು. ಯಾಕೆ ಕೊಡ್ಬೇಕು ಅವರು? ಡಿಪಾರ್ಟ್ಮೆಂಟ್ಗೆ ಅದಕ್ಕೆ ಅದ್ರ ಮೇಲೆ ನಿಗಾ ಇರ್ಬೇಕು ತಾನೆ. ಡಿಪಾರ್ಟ್ಮೆಂಟ್ ಇರುವುದು ಯಾರೋ ಒಬ್ಬ ಪಾಪದ ಡ್ರೈವರ್ಗೆ ಎಲ್ಲೋ ನಿಲ್ಲಿಸಿ ಕೇಸ್ ಹಾಕುವಂತ ಒಂದು ಇದು ಇರೋದಲ್ಲ. ಇದ್ರ ಮೇಲೂ ನಿಗಾ ಇರ್ಬೇಕು. ನಿಜಕ್ಕೂ ಅನೇಕ ವಿಚಾರಗಳನ್ನು ಪ್ರಸ್ತಾವಿಸಿದ್ರಿ. ಸೊ ರೊನಾಲ್ಡೋ ಅವರಲ್ಲಿ ಅವರು ಹೇಳೋ ಪ್ರಕಾರ ಇವತ್ತು ಈ ಕುರಿತಾಗಿ ನಿಗಾವನ್ನು ವಹಿಸಬೇಕಾಗ್ತದೆ. ಒಂದು ಇನ್ನೊಂದು ಬ್ಯಾರಿಕೇಡ್ಗಳನ್ನು ಇವರು ದಾನವನ್ನು ಮಾಡ್ತಾರೆ ತಮ್ಮ ಹೆಸರುಗಳನ್ನು ಹಾಕೊಳ್ಳಿಕ್ಕೆ, ಆದರೆ ಅದನ್ನು ಮೇಂಟೆನೆನ್ಸ್ ಮಾಡಲಿಕ್ಕೆ ಹೆಚ್ಚಿನವ್ರು ಬರೋದಿಲ್ಲ. ಅದು ಒಂದು 2-3 ವರ್ಷ ಅದು ಅಡ್ವರ್ಟೈಸ್ಮೆಂಟಾಗಿ ಯೂಸ್ ಆಗ್ತದೆ, ಅದಾದ್ಮೇಲೆ ಕಾಲು ಮುರ್ಕೊಂಡು ಎಲ್ಲೆಲ್ಲೋ ಕಂಡು ಕಣ್ಣಲ್ಲಿ ಬಿದ್ದಿರ್ತದೆ ಅಂಥೇಳಿ. ಈ ಕುರಿತಾಗಿ ಕೂಡ ನಾವು ಚರ್ಚೆಯನ್ನು ಮಾಡ್ತೇವೆ. ಅದ್ರ ಜೊತೆಯಲ್ಲೇ ಇವತ್ತು ಹಾಳಾಗಿರ್ತಕ್ಕಂಥ ರಸ್ತೆ, ಅದ್ರ ಕುರಿತಾಗಿ ಕೂಡ ಚರ್ಚೆಯನ್ನು ಮಾಡಬೇಕಾಗಿದೆ. ಒಂದು ಪುಟ್ಟ ವಿರಾಮದ ಬಳಿಕ ಇವತ್ತಿನ ಕರೆಂಟ್ ಅಫೇರ್ಸ್ ಮುಂದುವರಿಯುತ್ತದೆ. ಇವತ್ತಿನ ಕರೆಂಟ್ ಅಫೇರ್ಗೆ ಮತ್ತೊಮ್ಮೆ ತಮಗೆಲ್ಲರೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಸ್ವಾಮಿ, ಇದೇನು ಫ್ಲೆಕ್ಸ್ಗಳು ಅಥವಾ ಬ್ಯಾನರ್ಗಳು ಅಥವಾ ಬ್ಯಾರಿಕೇಡ್ಗಳು ಅನ್ನುವುದೇ ಈಗ ಇರ್ತಕ್ಕಂಥ ಸಂಶಯಗಳು. ಒಂದು ರೀತಿಯಲ್ಲಿ ಫ್ಲೆಕ್ಸ್ ಬ್ಯಾನರ್ಗಳನ್ನು ಯಾವ ರೀತಿಯಾಗಿ ಉಪಯೋಗಿಸ್ತಾರೋ ಅದೇ ರೀತಿಯಾಗಿ ಬ್ಯಾರಿಕೇಡ್ಗಳನ್ನು ಇವರು ಉಪಯೋಗಿಸ್ತಾ ಇದ್ದಾರೆ. ಈ ಕುರಿತಾಗಿ ಚರ್ಚೆಯನ್ನು ಮುಂದುವರಿಸ್ತೇವೆ. ಓರ್ವರು ಅಲ್ಲಿನ ಸ್ಥಳೀಯರೋರ್ವರು ಸ್ಪಂದನ ವಾಹಿನಿಯೊಂದಿಗೆ ಹಂಚಿಕೊಂಡಂಥ ಮಾತನ್ನು ಕೇಳಿ ಬರೋಣ. ಅದಾದ ಬಳಿಕ ಒಂದು ಚರ್ಚೆಯನ್ನು ಮುಂದುವರಿಸ್ತೇವೆ. ನಮ್ಮ ಕುಂದಾಪುರದಿಂದ ಹಿಡಿದು ತಲಪಾಡಿಯವರಿಗೆ ಈಗಾಗಲೇ ರಾಷ್ಟ್ರೀಯ ಚತುಷ್ಪಥ ರಸ್ತೆಯ ಕಾಮಗಾರಿಯ ಒಂದು ಸಮಸ್ಯೆ ಇದೆ. ಅದರಿಂದ ಸಾವಿರಾರು ಜೀವಗಳ ಹಾನಿಯಾಗಿದೆ. ಅದರ ಮಧ್ಯದಲ್ಲಿ ಇವತ್ತು ಅಲ್ಲಲ್ಲಿ ಒಂದು ಈ ಟ್ರಾಫಿಕ್ ನಿಯಂತ್ರಣಕ್ಕಾಗಿ ಬ್ಯಾರಿಕೇಡ್ಗಳನ್ನು ಅಳವಡಿಸಿದ್ದಾರೆ. ಇದನ್ನು ಒಂದು ಸಂಘ ಸಂಸ್ಥೆ ಮತ್ತು ಇನ್ನಿತರ ಒಂದು ಯಾವುದು ಉದ್ಯಮಿಗಳ ಒಂದು ಸಹಕಾರದಿಂದ ಇವತ್ತು ಪೊಲೀಸ್ ಇಲಾಖೆ ಅದನ್ನು ನಿರ್ವಹಿಸ್ತಾ ಉಂಟು. ಇದು ಸರಿಯಾದ ಕ್ರಮ ಅಲ್ಲ. ಎಲ್ಲ ಕಡೆಯಲ್ಲಿ ಕೂಡ ನಾವು ತಲಪಾಡಿದೆ ಹಿಡಿದು ಕುಂದಾಪುರದವರೆಗೂ ನೋಡುವಾಗ ಎಲ್ಲ ಕಡೆಯಲ್ಲಿ ಕೂಡ ತಮ್ಮ ಉದ್ಯಮದ ಒಂದು ಪ್ರಚಾರ ಬ್ಯಾನರ್ ಆಗಿ ಅದನ್ನು ಪರಿವರ್ತನೆ ಮಾಡಿದ್ದಾರೆ. ಇದು ಸರಿಯಲ್ಲ. ಯಾಕೆಂತ ಹೇಳಿದ್ರೆ ಸಾರ್ವಜನಿಕ ಹಿತಾಸಕ್ತಿಯಿಂದ ಯಾರು ಒಂದು ಇದನ್ನು ಡೊನೇಷನ್ ಕೊಡುವುದಿದ್ರು ಕೂಡ ಪೊಲೀಸ್ ಇಲಾಖೆಯ ಒಂದು ಹೆಸರನ್ನು ಅದರಲ್ಲಿ ಸೂಚಿಸಬೇಕು ಮತ್ತು ತಮ್ಮ ಒಂದು ದಾನದ ಒಂದು ರೂಪವನ್ನು ಸಣ್ಣದಾಗಿ ನಮೂದಿಸಬೇಕು. ಎಲ್ಲ ಕಡೆ ವೆಹಿಕಲ್ನವರು ಹೋಗುವಾಗ ಅದನ್ನು ಆ ಪ್ರಚಾರ ಬ್ಯಾನರನ್ನೇ ನೋಡ್ಕೊಂಡು ಹೋಗುವಂಥ ಒಂದು ಸಮಸ್ಯೆ ನಿರ್ಮಾಣ ಆಗಿದೆ. ಇದು ಸರಿಯಾದ ಕ್ರಮವಲ್ಲ. ಹಾಗಾಗಿ ಇದನ್ನು ನಾವು ಇವತ್ತು ಖಂಡಿಸ್ತಾ ಇದ್ದೇವೆ. ಹಾಗಾಗಿ ಮತ್ತೊಂದು ವಿಚಾರ ಏನಂತ ಹೇಳಿದ್ರೆ ಇಲ್ಲಿ ಎಲ್ಲ ಕಡೆಯಲ್ಲಿ ಕೂಡ ಈ ಬ್ಯಾರಿಕೇಡ್ಗಳು ಅದು ಅಡ್ಡ ಬಿದ್ದು ರಸ್ತೆಯಲ್ಲಿ ಅಡ್ಡದಿಡ್ಡಿಯಾಗಿ ಬಿದ್ದಿರುವುದನ್ನು ನಾವು ಕಾಣ್ತೇವೆ. ಇದನ್ನು ನಿರ್ವಹಣೆ ಮಾಡಲಿಕ್ಕೆ ಪೊಲೀಸ್ ಇಲಾಖೆ ಆಗಲಿ ಮತ್ತು ಆ ಕೊಟ್ಟಂಥ ಒಂದು ಯಾವುದು ದಾನಿಗಳಾಗಲಿ ಅದರ ಮುನ್ನ ನಿರ್ವಹಣೆ ಮಾಡ್ತಾ ಇಲ್ಲ. ಇದನ್ನು ನಾವು ಇವತ್ತು ಖಂಡಿಸ್ತಾ ಇದ್ದೇವೆ ಮತ್ತು ಇದು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮತ್ತಷ್ಟು ಅಪಘಾತಕ್ಕೆ ಮೂಲ ಕಾರಣ ಆಗಿದೆ ಎಂಬುದನ್ನು ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇವೆ. ಸೊ ದಲಿತ ಮುಖಂಡ ಶೇಖರ್ ಹಜ್ಮಡಿ ಅವರು ಆಡಿದಂತಹ ಮಾತುಗಳನ್ನು ಕೂಡ ತಾವು ಕೇಳ್ತಿದ್ರಿ. ಸೊ ಇವತ್ತಿನ ಕಾರ್ಯಕ್ರಮವನ್ನು ಮುಂದುವರಿಸ್ತೇವೆ. ನಮ್ಮೊಂದಿಗೆ ರೊನಾಲ್ಡೋರವರು ಮತ್ತು ರಾಘವೇಂದ್ರ ಶೆಟ್ಟಿ ಅವರು, ಸರ್ ತಮ್ಮಿಬ್ಬರು ಕೂಡ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸೇರ್ತಾರೆ. ನಾನು ರೊನಾಲ್ಡೋರವರಲ್ಲಿ ಬಹುಶಃ ಇವೆಲ್ಲವನ್ನ ನಾವು ಗಮನಿಸಿದ್ರೆ ಒಂದು ರೀತಿಯಾಗಿ ಸರ್ವಿಸ್ ರೋಡ್ ಇಲ್ಲದೆ ಇರೋದು ಕೂಡ ಇವೆಲ್ಲದಕ್ಕೂ ಕೂಡ ಕಾರಣ. ಖಂಡಿತ, ಇಷ್ಟು ಬ್ಯಾರಿಕೇಡ್ಗಳಿಗೆ ಹೇಗೆ ಆಸ್ಪದವನ್ನು ನೀಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಸರ್ವಿಸ್ ರೋಡ್ ಇಲ್ಲ, ಈ ಸರ್ವಿಸ್ಗೆ ಕೂಡ ಇದನ್ನೇ ಬಳಸಬೇಕಾಗಿದೆ. ಹಾಗಾಗಿ ಬ್ಯಾರಿಕೇಡ್ಗಳಿಗೆ ಆಸ್ಪದ ಸಿಕ್ಕಿರುವಂಥದ್ದು ಅಂತ ಸರ್ ನನ್ನ ತಮ್ಮ ಉತ್ತರವನ್ನು ಪಡೆದುಕೊಳ್ತಾನೆ. ಈತ ನಡುವೆ ಓರ್ವರು ನಮ್ಮದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ತಮ್ಮ ಹೆಸರು ಮತ್ತು ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ? ರಾಜೇಶ್ ಅಂತ, ಮಂಗಳೂರಿಂದ. ಹೇಳಿ ಹೇಳಿ ರಾಜೇಶ್ ಅವರೇ. ಇಬ್ಬರು ಅಧಿಕಾರಿ ನಮಸ್ಕಾರ. ನಮಸ್ತೆ. ಉಡುಪಿ ಕಟ್ಪಾಡಿ ಶಿರೋ ಕಳೆದ್ದು ಮಾತಾಡ್ತೀನಿ ನಾನು, ಮಂಗಳೂರು ಕಳೆದ್ದು ಹೇಳ್ತೇನೆ ವಿಚಾರ. ಮಂಗಳೂರಲ್ಲಿ
ಒಂದು 60 ವರ್ಷ ಅವ್ರದ್ದು ಅಂಬರಟ್ಟೆ ಸರ್ಕಲ್ ಅಲ್ಲಿ ಈಗ ಕಂಪ್ಲೀಟ್ ಅಂತ ಡಿವೈಡ್ ಮಾಡಿದ್ದಾರೆ, ಬ್ಯಾರಿಕೇಡ್ ಅದಿಲ್ಲ ಹಾಕಿ ಎರಡ್ ಕಡೆ ಕಂಪ್ಲೀಟ್ ಡಿವೈಡ್ ಮಾಡಿದ್ದಾರೆ. ಜನರು ಒಂದು ಸಮಯದಲ್ಲಿ ಆ ಸರ್ಕಲ್ ಅಲ್ಲಿ ಕೂಡ ಅಡ್ಡಲಿದ್ದು ಓಡಾಡ್ತಾ ಇತ್ತು ಜನರು ಅವ್ರಿಗೆ ಆ ಕಡೆ. ಈಗ ಅದು ತೊಂದರೆ ಇತ್ತು ಆಗ, ಈಗ ಅದೊಂದು ಹಾಕಿದ್ರೆ ಅದರಿಂದ ಅದ ಬಹಳ ಜನ ಅವರು ಸೇವ್ ಆಗಿದೆ ಅಂತ ಅದು ಅನ್ಕೋ. ಅಲ್ಲಿ ಮುಂದೆ ಈ ಕಡೆಗೆ ಓಡ್ತಾರೆ ಎರಡು ನಾವು ಈ ಕಡೆ ಬಾವುಕಟ್ಟೆಗೆ ಹೋಗುವಾಗ ಟೌನ್ ಹಾಲಿಂದ ಬಾವುಕಟ್ಟೆಗೆ ಹೋಗುವಾಗ ಎರಡು ನಾವು ಮಾಡಿ ಬಸ್ ಹೋಗ್ತದೆ ಅಗಲ ಸಿಕ್ತಿದ್ರೆ ಬಸ್ ಹೊಡಿತದೆ. ಅದಕ್ಕೆ ಇಲ್ಲಾದ್ರೂ ಅವನು ಕ್ರಾಸ್ ಆಗಲಿ ಇತ್ತು ಅಲ್ಲಿ ಇದ್ರೆ ಇದು ಬ್ಯಾರಿಗೇರ್ ಹೊಡೆದ ಸಾವಿರ ಗ್ಯಾರಂಟಿ ಒಂದು ಅದನ್ನು ಸಪ್ರ ಮಾಡ್ಬೇಕು, ಸಪ್ರದ ಬ್ಯಾರಿಗೇರ್ ಇಟ್ಟು ಹೋಗ್ಬೇಕು ವ್ಯವಸ್ಥೆ ಮಾಡ್ಬೇಕು ಒಂದು. ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ ಎಟೋಡೈಸ್ ಹಾಕ್ತಾರೆ ಅಂತ ಅದರಲ್ಲಿ ಏನ್ ಮಾಡುದು, ಎಟೋಡೈಸ್ ಕೆಲವರು ಡೋನರ್ಸ್ ಕೊಡ್ತಾರೆ ಅವರ ಹೆಸರಿಗೆ ಬೇಕಾಗಿ ಡೊನೇಟ್ ಮಾಡುದು. ಹೆಸರಿಗೆ ಬೇಕಾಗಿ ಅವರೊಬ್ರು ಟೀಕೆ ಮಾಡಿದ್ರು ಅದು ಅವರಿಗೆ ಬಿಟ್ಟದ್ದು. ಆದ್ರೆ ಅದು ನೋಡೋರು ನೋಡ್ತಾರೆ, ಕೊಟ್ಟವರು ಕೊಟ್ಟವರು ರಿಲೇಟಿವ್ಸ್ ನೋಡ್ಬೋದು, ಇಲ್ಲ ಅದನ್ನ ಬಿಟ್ಟು ಹೇಗೆ ನೋಡಬಹುದು. ಅದೇ ಇವರು ನಮ್ಮ ಎಮ್ ಎಲ್ ಸಿ ಅವ್ರು ಕೊಟ್ಟಿದ್ದಾರೆ ಅವ್ರು ಯಾವ್ದೋ ಒಂದು ಬಾರಿ ಕೊಟ್ಟು ಜನರು ಅದನ್ನ ಟೀಕೆ ಮಾಡೋರು ಇದ್ದಾರೆ ಅವರಿಗೆ ಹಾಕಿದ್ರಿಂದ ಈ ಅವರ ವೇಗವನ್ನು ತಡೆ ಮಾಡಿದಾಗ ಆಯ್ತು ಅಂತ ಅದೊಂದು ಭಾವನೆ. ಬ್ಯಾರಿಕೇಡ್ ಇದ್ರು ಮೊಬೈಲ್ ಕೈಯಲ್ಲಿ ಇರ್ತದೆ, ಮೊಬೈಲ್ ಮಾತಾಡೋದು ಒಂದು ಕೈಯಲ್ಲಿ ಸೇರಿಸಿಕೊಂಡು ಏನಾದ್ರು ಮಾಡ್ಕೊಂಡು ಹೋಗ್ತಾರೆ. ಅದೇ ಹೇಳ್ಬಾರ್ದು. ನಿಜಕ್ಕೂ ನಿಜಕ್ಕೂ ರಾಜೇಶ್ ಅವರೇ, ತಮ್ಮ ಎಲ್ಲಾ ಅಭಿಪ್ರಾಯಗಳಿಗಾಗಿ ಧನ್ಯವಾದಗಳು. ಇವತ್ತು ಅವರು ಬಹಳ ಕ್ಲಿಯರ್ ಆಗಿ ಹೇಳಿದ್ರು, ಬ್ಯಾರಿಕೇಡ್ ಗಳನ್ನ ಇವತ್ತು ಸ್ಪೀಡ್ ಕಂಟ್ರೋಲ್ ಮಾಡ್ಲಿಕ್ಕೆ ಹಾಕ್ತಾರಂತೆ, ಅದು ಒಳ್ಳೆಯದೇ. ಆದ್ರೆ ಇವತ್ತು ಮಂಗಳೂರಿನ ಕೆಲವು ಕಡೆಗಳಲ್ಲಿ ಬ್ಯಾರಿಕೇಡ್ ಗಳನ್ನ ಯಾವ ರೀತಿ ಹಾಕಿದ್ದಾರೆ ಅಂತ ಹೇಳಿದ್ರೆ ಎರಡೂ ಇಕ್ಕೆಲಗಳೆಲ್ಲ ಹಾಕಿಬಿಟ್ಟಿದ್ದಾರೆ. ಸೊ ಏನಾದ್ರೂ ಅದಕ್ಕೆ ಗುದ್ದಿ ಸಾಯ್ಬೇಕು ಅಂತ ವಾತಾವರಣಗಳನ್ನ ಇವರು ಬ್ಯಾರಿಕೇಡ್ ಗಳನ್ನ ಹಾಕಿ ಜನ ದಾಟ್ತಾರೆ, ಗ್ಯಾಪ್ ಅಲ್ಲಿ ಕೂಡ ಬರ್ತಾರೆ ಅಂತ. ಅದೇ ಮೇಂಟೆನೆನ್ಸ್ ಇಲ್ಲ ಅಂದ್ರೆ ಅದೇ, ಈಗ ಒಬ್ರು ಈ ಹಿಂದೆ ಕೂಡ ಕಾಲ್ ಮಾಡಿ ಹೇಳಿದ್ರು ಮೇಂಟೆನೆನ್ಸ್ ಇಲ್ಲ. ಒಂದು ಹೊಸತು ಮಾಡಿ ತಂದು ಒಂದು ಹಾಕಿ ಒಂದು ಫೋಟೋ ತೆಗೆದು ಪೇಪರ್ ಅಲ್ಲಿ ಬಂದ್ರೆ ಆಯ್ತು, ಅದಲ್ಲ ಮೇಂಟೆನೆನ್ಸ್ ಮಾಡ್ಬೇಕದು. ಮೇಂಟೆನೆನ್ಸ್ ನಾವು ಕೂಡ ಬ್ಯಾರಿಕೇಡ್ ಬೇಡ ಅಂತ ಹೇಳ್ತಾ ಇಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಎಲ್ಲಿ ಉಪಯೋಗ ಆಗುತ್ತೋ ಅವ್ರು ಅದನ್ನ ಅಳವಡಿಸ್ಬೇಕು, ಅದು ಮೇಂಟೈನ್ ಆಗಬೇಕು, ಅದರಿಂದ ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು. ಎಕ್ಸಾಂಪಲ್ ನಾನು ಹೇಳ್ತೇನೆ, ಒಂದು ಬ್ಯಾರಿಕೇಡ್ ಇರ್ತದೆ, ಈಚೆ ಬಸ್ ಓಡಾಡ್ತದೆ, ಲಾರಿ ಓಡಾಡ್ತದೆ, ಈಚೆ ನಾವು ಸಾರ್ವಜನಿಕರು ಓಡಾಡ್ತಾ ಇರ್ತೇವೆ. ಜಸ್ಟ್ ಬಂದ ಅದು ಬಸ್ಸು ಲಾರಿ ಅದಕ್ಕೆ ಟಚ್ ಆಗಿ ಬಿದ್ದರೆ ಸಾರ್ವಜನಿಕರ ಮೈ ಮೇಲೆ ಬೀಳ್ತದೆ, ಕೈ ಕಾಲು ಮುರ್ಕೊಂಡು ಅವ್ರ ಮನೇಲಿ ಕೂತ್ಕೊಳ್ತಾರೆ. ಅದು ಅದಕ್ಕೆ ಅದು ಬೀಳದಿದ್ದೆ ಹಾಗೆ ಅದು ತೊಂದರೆ ಆಗಲಿದ್ದ ಹಾಗೆ ಸಣ್ಣ ಸಣ್ಣ ಬ್ಯಾರಿಕೇಡ್ ಗಳನ್ನ ಅಳವಡಿಸಲಿ. ಒಂದೊಮ್ಮೆ ಇಲ್ಲ ಇವರಿಗೆ ಸ್ಪೀಡ್ ಕಂಟ್ರೋಲ್ ಮಾಡಬೇಕು ಅಂತಿದ್ರೆ ಸಣ್ಣ ಸಣ್ಣ ಬ್ಯಾರಿಕೇಡ್ ಗಳನ್ನ ಅಳವಡಿಸಿ. ಇಷ್ಟು ಬೃಹತ್ ಗಾತ್ರದ ಅರ್ಧ ರೋಡ್ ಬ್ಯಾರಿಕೇಡೇ ಇರ್ತದೆ ಸ್ವಾಮಿ, ಎಲ್ಲಿ ಹೋಗ್ಬೇಕು ಎಲ್ಲಿ ಬರಬೇಕು ಅನ್ನೋದೇ ಪ್ರಶ್ನೆ ಆಗ್ತದೆ. ಸರ್, ನಾನು ತಮ್ಮ ಉತ್ತರವನ್ನು ಪಡೆದುಕೊಳ್ಳಿಕ್ಕಿದೆ. ಒಂದು ಇನ್ನೂರು ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ತಮ್ಮ ಹೆಸರು ಮತ್ತು ಇಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಹೇಳಿ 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 ರಮೇಶ್ ಅವರೇ. ನೋಡಿ, ಬ್ಯಾರಿಕೇಡ್ ಇಡೋದ್ರಿಂದ ಜನರಿಗೆ ತೊಂದರೆ. ಕರೆಕ್ಟ್, ಯಾವ್ದಾದ್ರು ಗಾಡಿ ಬಂದು ಹೊಡೆದು ಬ್ಯಾರಿಕೇಡ್ ಹೊಡೆದು ಮತ್ತೆ ಗಾಡಿ ಎಕ್ಸೈಡ್ ಆಗ್ತದೆ, ಅಂದ್ರೆ ಇಡುವಂತ ಕ್ರಮ ಸರಿ ಇಲ್ಲ. ಯಾಕಂದ್ರೆ ಎಲ್ಲಿ ಕಟ್ಟು ಬರ್ತದೆ ಅದು ಬ್ಯಾರಿಕೇಡ್ ಇಡುದಲ್ಲ ಸರ್. ಅದಕ್ಕಿಂತ ಹಿಂದೆ 1 ಕಿಲೋಮೀಟರ್ ಹಿಂದೆ ಬ್ಯಾರಿಕೇಡ್ ಇಟ್ಟು ಇಲ್ಲಿ ಇಂಥ ಜಂಕ್ಷನ್ ಇದೆ ಅಂತ ಗೊತ್ತಾಗ್ಬೇಕು. ಇದು ಎಲ್ಲಿ ಕಟ್ಟು ಅಂತ ಅಲ್ಲಿ ಬ್ಯಾರಿಕೇಡ್ ಇಟ್ಟರೆ ಯಾರಾದ್ರೂ ಹೋಗಿ ಸಾಯೋದಲ್ಲ ಸರ್. ಎಷ್ಟೋ ಗಾಡಿ ಹೊಡ್ಕೊಂಡು ಸಾಯ್ತಾ ಇದೆ, ಓವರ್ಟೇಕ್ ಮಾಡುವಾಗ ಗೊತ್ತಾಗುದಿಲ್ಲ. ರಾತ್ರಿ ಎಲ್ಲಾ ಬ್ಯಾರಿಕೇಡ್ಗೆ ರಿಪ್ಲೇಟರ್ ಇಲ್ಲ, ಬ್ಯಾರಿಕೇಡ್ ಹೊಡೆದು ಜನ ಸಾಯ್ತಾ ಇದ್ದಾರೆ. ಧರ್ಮ ಸಿಕ್ಕಿದಂತ ರಸ್ತೆ ತುಂಬಾ ಬ್ಯಾರಿಕೇಡ್ ಇಟ್ಟರೆ ಹೈವೇ ಅಷ್ಟು ಒಳ್ಳೆ ಮಾಡಿದ್ರೆ ಯಾಕೆ ಸರ್? ಒಂದು ರೂಲ್ಸ್ ಅಂತ ಇತ್ತಲ್ಲ. ಈಗ ಎಲ್ಲಿ ಒಂದು ಬ್ಯಾರಿಕೇಡ್ ಇಡ್ಬೇಕಾದ್ರೆ ಎಲ್ಲಿ ಕಟ್ಟು ಅಂತ ಅದ್ರಿಂದ 1 ಕಿಲೋಮೀಟರ್ ಹಿಂದೆ ಒಂದು ಬ್ಯಾರಿಕೇಡ್ ಇಡ್ಬೇಕು, ನೆಕ್ಸ್ಟ್ ಇನ್ನೊಂದು ಬ್ಯಾರಿಕೇಡ್ ಇಡ್ಬೇಕು. ಆವಾಗ ಗಾಡಿ ಅವ್ರು ಸೋ ಮಾಡಿ ಹೋಗ್ತದೆ. ಒಳ್ಳೆ ತಟ್ಟಿ ಮನೆ ಗೋಡೆ ಕಟ್ಟಿದಾಗ ಮಧ್ಯ ರಸ್ತೆಯಲ್ಲಿ ಇಟ್ಟರೆ ಯಾರು ಹೋಗ್ತಾರೆ? ಓವರ್ಟೇಕ್ ಮಾಡುವಾಗ ಬ್ಯಾರಿಕೇಡ್ಗೆ ಲೈಟ್ ಇಲ್ಲ ಏನೂ ಇಲ್ಲ, ರಾತ್ರಿ ಹಾಗೆ ನಿಂತ್ಕೊಂಡು ಇರ್ತದೆ. ಯಾವನಾದ್ರು ಲಕ್ಷ ಗಟ್ಟಲೆ ಗಾಡಿ ಹಾಕೊಂಡು ಸಾಯ್ತಾನೆ. ಏನೋ ಒಂದು ರೀತಿಯಲ್ಲಿ ನನ್ನ ಜಮೀನು ಸ್ವಾಮಿ ಇದು, ನಾನು ನನ್ನ ಇಷ್ಟ ಬಂದಾಗ ಇಟ್ಕೊಳ್ತೇನೆ ಅಂತ ಇಟ್ಟಾಗಿದೆ ಅದನ್ನೆಲ್ಲ ನೋಡಿದ್ರೆ. ಅಲ್ಲ ಸರ್, ಹೈವೇಗೆ ಟೋಲ್ ಕಟ್ತೇವೆ, ಇಷ್ಟು ಒಳ್ಳೆ ರಸ್ತೆ ಮಾಡಿದ್ದಾರೆ, ಈ ನಮಗೆ ಬ್ಯಾರಿಕೇಡ್ ಇಡೋದು ರಸ್ತೆ ಯಾಕೆ ಸರ್? ಹೌದು, ಅದು ಗುಡ್ ಪಾಯಿಂಟ್. ಅದು ಗುಡ್ ಪಾಯಿಂಟ್, ರಸ್ತೆ ಯಾಕೆ ಮಾಡ್ಬೇಕಿತ್ತು ಅಷ್ಟು ಒಳ್ಳೇದು? ಯಾರು ಟೋಲ್ ಕಟ್ಬೇಕು ಸರ್? ಅದು ಒಳಗೆ ಇವರು ಬೇರೆ ಕ್ಯಾಟ್ ಅದ್ರೊಳಗೆ ಟೋಲ್ ಅಲ್ಲಿ ಅರ್ಧ ಗಂಟೆ ಗಾಡಿ ನಿಲ್ಸ್ಕೊಳ್ತಾರೆ. ಅಲ್ಲ, ನಿಜಕ್ಕೂ ರಮೇಶ್ ಅವರೇ ಬಹಳ ಸೊಗಸಾಗಿ ಒಂದು ಮಾತು ಹೇಳಿದ್ರಿ. ಇಷ್ಟು ಚಂದದಲ್ಲಿ ರೋಡ್ ಮಾಡಿದ್ದಾರೆ, ಯಾಕೆ ಕೇಳಿದ್ರೆ ವೇಗದಿಂದ ಹೋಗ್ಲಿ, ಸಂಚಾರ ಸುಗಮ ಆಗ್ಲಿ ಅಂತ ಹೇಳಿ.
ಮತ್ತೆ ಸಿಕ್ಕ ಸಿಕ್ಕಲ್ಲಿ ಬ್ಯಾರಿಕೇಡ್ ಇಡುವುದಾದ್ರೆ ಇಷ್ಟೊಳ್ಳೆ ರೋಡ್ ಮಾರಿ ಆಗತ್ತೆ ಏನಿದೆ ಅಂತ ಸರ್. ಈ ನಮಗೆ ಬ್ಯಾರಿಕೇಡ್ ಇಡ್ಲಿಕ್ಕೆ ಒಂದು ಕ್ರಮ ಅಂತ ಉಂಟು, ಈಗ ಬೆಂಗಳೂರು ಮಂಗಳೂರು ಬೆಂಗಳೂರು ಬೇರೆ ಕಡೆ ಹೋಗಿ ಒಂದು ಬ್ಯಾರಿಕೇಡ್ ಇಡ್ಲಿಕ್ಕೆ ಕ್ರಮ ಅಂತ ಉಂಟು. ಇದು ಹಾಗಲ್ಲ, ತಟ್ಟಿ ಕಟ್ಟಿದಾಗಿ ಬ್ಯಾರಿಕೇಡ್ ಯಾಕೆ ಸರ್ ಅಷ್ಟೊಳ್ಳೆ ರಸ್ತೆ ಮಾಡಿ ಸರ್? ಟೋಲಲ್ಲಿ ಒಂದು ಗಂಟೆ ನಿಲ್ಸ್ಕೊಡ್ತಾನೆ ಅಮ್ಮ, ಸುರತ್ಕಲ್ ಟೋಲ್, ಮೂಲ್ಕಿ ಕೋಲ್, ಕಾಸರ ಟೋಲ್, ಇಷ್ಟು ಮಾಡಿ ಒಂದು ಏರ್ಪೋರ್ಟ್ಗೆ ಹೋಗ್ಲಿಕ್ಕೆ ಎರಡು ಗಂಟೆ ಬೇಕಾದ್ರೆ ಇದು ಎಂತಕ್ಕೆ ಸರ್ ಇಷ್ಟೊಳ್ಳೆ ರಸ್ತೆ ಅಂತ ಟೋಲ್ ಕಟ್ಟುದು ಯಾಕೆ ಸರ್? ಧರ್ಮದ ಬ್ಯಾರಿಕೇಡ್ ಅಂತ ಇಡುದಲ್ಲ ಇವರು ಡಿಪಾರ್ಟ್ಮೆಂಟ್ ಅವ್ರು, ಇವರು ದುಡ್ಡು ಕೊಡ್ತಾ ಇಡುದ್ರೆ ಹೀಗೆ ಇರ್ತಾರ ಸರ್? ಈ ರೀತಿ ಬಿದ್ದಿದೆ, ಯಾವ್ದಾರ ಗಾಡಿ ಚಕ್ರ ಓವರ್ಟೇಕ್ ಮಾಡುವಾಗ ಹೋದ್ರೆ ಅವನ ಗಾಡಿ ಪಲ್ಟಿ ಆಗ್ತದೆ ಸರ್. ಒಂದೇ ಒಂದಕ್ಕೆ ಯಾರಾದ್ರೂ ಓವರ್ಟೇಕ್ ಮಾಡುವಾಗ ಅವ ಎದುರು ನೋಡಿದ್ರ ಮೇಲೆ ಗೊತ್ತಾರ ನೋಡಿ ಇಲ್ಲಿ ಬ್ಯಾರಿಕೇಡ್ ತಪ್ಪ ಕೊಡ್ತಾನೆ, ಅದಕ್ಕೆ ಹೋಗಿ ಸಾಯ್ತಾನೆ. ಇವರು ಪೊಲೀಸ್ ಡಿಪಾರ್ಟ್ಮೆಂಟ್ ಕೇಸ್ ಮಾಡಿದ್ರೆ ಹೋಗ್ತಾ ಹೋದವನು ಯಾರು ಸಾಯೋದು? ಹೌದು ನಿಜಕ್ಕೂ ರಮೇಶ್ ಅವರೇ, ಅನೇಕ ವಿಚಾರಗಳನ್ನು ಪ್ರಸ್ತಾಪಿಸಿದ್ರು. ಏನ್ ತೊಂದ್ರೆ ಇಲ್ಲ, ಅದಕ್ಕೆ ಒಂದು ಅರ್ಧ ಕಿಲೋಮೀಟರ್ ಮುಂಚೆ ಇಡ್ಬೇಕು ಸರ್. ಆವಾಗ ಅವನು ಸ್ಲೋ ಬರ್ತಾನೆ, ಅವನಿಗೆ ಗೊತ್ತಾಗ್ತದೆ ಇದು ತಟ್ಟಿ ಕಟ್ಟಿದಾಗ ಉದ್ದ ಉಟ್ಟರೆ ಅವ ಎಲ್ಲಿ ತಪ್ಸ್ಕೊಳ್ತಾನೆ. ಈಚೆ ಬದಿ ಹೋದ್ರೆ ಹೈವೇಯಿಂದ ಕೆಳಗೆ ಬರ್ತದೆ ಗಾಡಿ, ಈಚೆ ಹೊಡೆದ್ರೆ ಟ್ರ್ಯಾಕ್ ಇಂದ ಈಚೆ ಬೀಳ್ತದೆ. ಎಸ್ ರಮೇಶ್ ಅವರೇ, ತಮ್ಮ ಮಾತುಗಳಿಗಾಗಿ ಧನ್ಯವಾದಗಳು. ಅವ್ರು ಹೇಳೋ ಪ್ರಕಾರ ಇವತ್ತು ಬ್ಯಾರಿಕೇಡ್ ಗಳನ್ನ ಇಡ್ಲಿ, ಒಂದು ಬ್ಯಾರಿಕೇಡ್ಗಳನ್ನ ಅಥವಾ ಎರಡು ಬ್ಯಾರಿಕೇಡ್ಗಳನ್ನ, ಆ ಒಂದು ಯಾವ್ದಾದ್ರು ಕಟ್ಟಿ ಇದೆ ಅಥವಾ ಟರ್ನ್ ಇದೆ ಅಂತ ಹೇಳಿದ್ರೆ ಅದರಿಂದ ಒಂದು ಅರ್ಧ ಕಿಲೋಮೀಟರ್ ಹಿಂದೆ ಇಡ್ಲಿ. ಇದು ಒಂದ್ ರೀತಿಯಾಗಿ ಅಟ್ಟೆ ಕಟ್ಟಿ ಇಟ್ಟ ಹಾಗೆ, ಒಂದ್ ರೀತಿ ಗೋಡೆ ಕಟ್ಟಿ ಇಟ್ಟ ಹಾಗೆ ಬ್ಯಾರಿಕೇಡ್ಗಳನ್ನ ಇಡುದು. ಮತ್ತೆ ಇನ್ನೊಂದು ಸರ್, ಈ ಹಿಂದೆ ಎಲ್ಲ ಹಂಪ್ಸ್ ಇರ್ತಿತ್ತು, ಹಂಪ್ಸ್ ಇರುವಾಗ ಒಂದು 100 ಮೀಟರ್ ಹಿಂದೆ ಹಂಪ್ಸ್ ಇದೆ ಅಂತ ಹೇಳಿ ಬೋರ್ಡ್ ಇರ್ತಿತ್ತು. ಈಗ ಬ್ಯಾರಿಕೇಡ್ ಇದೆ ಅಂತ ಬೋರ್ಡ್ ಎಲ್ಲಿ ಇಟ್ಟಿದ್ದಾರೆ? ಸೂಚನೆ ಎಲ್ಲಿ ಉಂಟು ನಮಗೆ? ಯಾಕಂದ್ರೆ ಬ್ಯಾರಿಕೇಡ್ ಇಡುದೇ ಇವರಿಗೆ ಗೊತ್ತಿಲ್ಲ. ಯಾರೋ ಒಬ್ಬ ಇವತ್ತು ಬೋರ್ಡ್ ಮಾಡಬೇಕಾದ್ರೆ ಟೆಂಪರರಿ ಪರ್ಮನೆಂಟ್ ಬೋರ್ಡ್ ಮಾಡಬೇಕಾಗುತ್ತೆ. ಟೆಂಪರರಿ ಯಾವತ್ತೋ ಇವತ್ತು ಅಲ್ಲ. ಸೋ ಇದು ಇದು ನಿಜವಾಗಿಯೂ ಕಾನೂನು ಬಾಹಿರ. ಯಾಕಂದ್ರೆ ಬ್ಯಾರಿಕೇಡ್ ಇಡ್ಲಿ, ಹಿಂದೆ ಒಂದು ಸೂಚನೆ ಕೊಡಬೇಕು ಬ್ಯಾರಿಕೇಡ್ ಇದೆ ಮುಂದೆ ಅಂದ್ರೆ, ಈ ಹಿಂದೆ ಕೂಡ ಹಂಪ್ಸ್ ಇದೆ ಮುಂದೆ ಅಂತ ಒಂದು ಇರ್ತಿತ್ತು. ಅದನ್ನ ನೋಡಿ ಅಬ್ಸರ್ವ್ ಮಾಡ್ಕೊಂಡು ಬರ್ತಾ ಇದ್ರು ಡ್ರೈವರ್. ಈ ಕುರಿತಾಗಿ ಒಂದು ಇನ್ನೊಂದು ಕರೆ ಇದೆ. ತಮ್ಮ ಹೆಸರು ಮತ್ತು ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಪ್ರಶಾಂತ್ ಮಂಗಳೂರಿಂದ. ಹೇಳಿ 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 ಪ್ರಶಾಂತ್ ಅವರೇ. ನೋಡಿ ಸರ್, ನಾವು ಈಗ ಸ್ರೋತ್ಕರಿಂದ ಏನನ್ನು ನೋಡಿ ಬ್ಯಾರಿಕೇಡ್ ಅಲ್ಲಿ ಹಾಕಿದ್ದಾರೆ, ಆದ್ರೆ ಒಂದು ರೋಡ್ ನೋಡಿದ್ರೆ ನಾವು ಹೋಗ್ಲಿಕ್ಕೆ ಕಷ್ಟ ಆಗ್ತು. ಇಲ್ಲಿಂದ ನೋಡಿ ಸ್ರೋತ್ಕಲ್ ಮತ್ತೆ ಬಲಂಬೂರು ಕೊಟ್ಟಾಳ ಚೌಕಿಂದ ಹೋಗ್ಲಿಕ್ಕೆ ಆಗ್ತದೆ, ಏಜಿ ತನಕ ಹೋಗಿದ್ರೆ ಸ್ನಾನ ಹೋಗ್ತದೆ, ಅಷ್ಟು ಹೊಂಡ ಬಿದ್ದಿದೆ. ನನ್ನ ಪ್ರಕಾರ ಬ್ಯಾರಿಕೇಡ್ ಅಗತ್ಯವಿಲ್ಲ, ಅಷ್ಟು ಒಂದು ಅಷ್ಟು ಗಾಡಿ ಸ್ಲೋ ಆಗ್ತದೆ. ಇವ್ರಿಗೆ ಬ್ಯಾರಿಕೇಡ್ ಗಳ ಅಗತ್ಯವೇ ಇಲ್ಲ, ಇವರ ಹೊಂಡ ಬಿದ್ದ ನೋಡಿದ್ರೆ ಅದು ಸ್ಲೋ ಆಗಿ ಹೋಗ್ಬೇಕಾಗ್ತದೆ ಅನ್ನೋದವ್ರ ಮಾತು. ಒಂದು ಕಡೆಯಲ್ಲಿ ಸ್ಲೋ ಹೋಗ್ಬೇಕು, ಹೊಂಡ ತಪ್ಸ್ಕೊಳ್ಬೇಕು, ಇನ್ನೊಂದು ಕಡೆಯಲ್ಲಿ ಬ್ಯಾರಿಕೇಡ್ ತಪ್ಸ್ಕೊಳ್ಬೇಕು. ದೊಡ್ಡ ಸಮಸ್ಯೆ ಇದು. ಹೌದೌದು ನೋಡಿ, ಇವರಿಗೆ ಪಬ್ಗೆಲ್ಲ ರೈಡ್ ಮಾಡ್ತಾರೆ, ಇವರಿಗೆ ಒಂದು ರೋಡ್ ಹೇಗೆ ಉಂಟು ಪಂಪಲ್ ನೋಡಿ ಸರ್, ಒಂದು ಪಂಪಲ್ ಸರ್ಕಲ್ ಸರ್ ಪಂಪಲ್ ಸರ್ಕಲ್ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಸರ್. ಇವರಿಗೆ ಪಬ್ಗೆಲ್ಲ ದಾಳಿ ಮಾಡ್ಲಿಕ್ಕೆ ಟೈಮ್ ಉಂಟು ಇವರಿಗೆ. ರಸ್ತೆಗಳನ್ನ ಸರಿ ಮಾಡ್ಲಿಕ್ಕೆ ಮಾತ್ರ ಟೈಮ್ ಇಲ್ವಾ ಅನ್ನುವಂಥದ್ದು ಸರ್. ಬಹುಶಃ ಎಲ್ಲ ವಿಚಾರ ಕುರಿತಾಗಿ ತಿಳಿದಿರ್ತಕ್ಕಂತಹ ರೊನಾಲ್ಡೋ ಅವರು ನಮ್ಮೊಂದಿಗಿದ್ದಾರೆ. ಸರ್, ರೊನಾಲ್ಡೋ ಅವರಲ್ಲಿ ಬಹುಶಃ ಅವೈಜ್ಞಾನಿಕ ರಸ್ತೆ ಇವೆಲ್ಲದಕ್ಕೆ ಕಾರಣ ಖಂಡಿತವಾಗಿ. ಮತ್ತೊಂದು ಗಮನಿಸಬೇಕಾಗಂದ್ರೆ ಈ ನಗರದ ಸಮಸ್ಯೆಗಳು, ಈಗ ಮಂಗಳೂರು ನಗರ ಇರಲಿ ಅಥವಾ ಉಡುಪಿ ನಗರ ಇರಲಿ, ಇಲ್ಲಿ ಟ್ರಾಫಿಕ್ ಸಮಸ್ಯೆಗೆ ಬ್ಯಾರಿಕೇಡ್ ಅಳವಡಿಸಿದ್ರಲ್ಲಿ ಒಂದು ಅಂಶ ಇದೆ. ಅಂದರೆ ಟ್ರಾಫಿಕ್ ನಿಯಂತ್ರಣಕ್ಕಾಗಿ ಅಥವಾ ವಾಹನದ ಅಡ್ಡದಿಡ್ಡಿ ಚಲನೆಯನ್ನು ನೇರಗೊಳಿಸಲಿಕ್ಕಾಗಿ ಹೌದು ಅಲ್ಲಿ ಬ್ಯಾರಿಕೇಡ್. ಆದರೆ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ್ರೆ ರಾಷ್ಟ್ರೀಯ ಹೆದ್ದಾರಿ ಮತ್ತು ರಾಜ್ಯ ಹೆದ್ದಾರಿ, ಇಲ್ಲಿ ಬ್ಯಾರಿಕೇಡ್ಗಳನ್ನು ಅಳವಡಿಸಲಿಕ್ಕೆ ಕಾನೂನು ಪ್ರಕಾರ ಅವಕಾಶ ಇಲ್ಲದಿರುವಾಗ ಇದನ್ನು ಹೇಗೆ ಅಳವಡಿಸುತ್ತಿದ್ದಾರೆ ಎಂದು ಪ್ರಶ್ನೆ. ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾ, NHAA ಅಂತ ಹೇಳ್ತೇವೆ, ಈ ಇಲಾಖೆಯನ್ನು ನಿದ್ರೆ ಮಾಡ್ತಾ ಇದೆಯಾ ಎನ್ನುವ ಪ್ರಶ್ನೆ. ಆ ಇಲಾಖೆನೇ ಇದೆ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಇಲ್ಲಿ ಮೂಡುತ್ತೆ ಮೊತ್ತ ಮೊದಲನೇದಾಗಿ. ಎರಡನೇದಾಗಿ, ಬ್ಯಾರಿಕೇಡ್ ಕೊಡಬೇಕಾದವರು ಪೊಲೀಸ್ ಇಲಾಖೆಯ ಮುಖಾಂತರ ಸೂಕ್ತ ಸ್ಥಳದಲ್ಲಿ ಅಳವಡಿಸಿದ್ರೆ ಅದನ್ನು ಯಾರು ಆಕ್ಷೇಪ ಮಾಡುವಂತ ಪ್ರಶ್ನೆ ಬರಲ್ಲ. ಬ್ಯಾರಿಕೇಡ್ ಗಳನ್ನು ನೀಡಬೇಕಾದವರು ಬ್ಯಾರಿಕೇಡ್ ಗಳನ್ನ ಸಾಮಾಜಿಕ ಕಾಳಜಿಯಿಂದ ನೀಡುವುದಾದ್ರೆ ಇಂತಲ್ಲಿ ಇಡಿ ಅಂತ ಅವರು ಹೇಳುವಂತಹ ಅಧಿಕಾರ ಪೊಲೀಸ್ ಇಲಾಖೆಗೆ ಅದನ್ನು ವಹಿಸಿಕೊಡುವಂತ ಪೊಲೀಸ್ ಇಲಾಖೆಗೆ ಪೊಲೀಸ್ ಇಲಾಖೆಯ ಸರ್ಪದಿಗೆ ವಹಿಸಿಕೊಟ್ರೆ ಪೊಲೀಸರು ಸೂಕ್ತ ಸ್ಥಳದಲ್ಲೇ ಅದನ್ನು ನೋಡಿಸ್ತಾರೆ. ಅವ್ರಿಗೆ ಗೊತ್ತಿರುತ್ತೆ ಟ್ರಾಫಿಕ್ ಸಮಸ್ಯೆ ಎಲ್ಲಿದೆ, ಎಲ್ಲಿ ತಿರುವುಗಳಿವೆ, ಎಲ್ಲಿ ಇಡಬೇಕು ಎನ್ನುವ ಒಂದು ಸಾಮಾನ್ಯ ಜ್ಞಾನ ಅವರಲ್ಲಿರುತ್ತೆ. ಅವರು ಇದನ್ನು ಸೂಕ್ತ ರೀತಿಯಲ್ಲಿ ನಿರ್ವಹಣೆ ಮಾಡ್ತಾರೆ. ಆದರೆ ಇಲ್ಲಿ ಏನಾಗಿದೆ, ಜಾಹೀರಾತು ಫಲಕಗಳನ್ನು ಅಳವಡಿಸಿದಾಗಿ ಬ್ಯಾರಿಕೇಡ್ಗಳನ್ನು ಅಳವಡಿಸ್ತಿದ್ದಾರೆ. ಮತ್ತು ಈ ನಮ್ಮ ರಾಷ್ಟ್ರೀಯ ಹೆದ್ದಾರಿ 66 NH 66 ಈ ಕಾರ್ಯಕ್ರಮಗಾರಿ ಆರಂಭದಿಂದಲೂ ಒಂದು ರೀತಿಯಲ್ಲಿ
ಅಂದರೆ ಯಾವುದೇ ಕಾಮಗಾರಿ ನಡೆಯುತ್ತಿರುವಾಗ ಒಂದು 1000 ಜನಕ್ಕೆ ಉಪಕಾರ ಆದರೆ ಒಂದೆರಡು ಜನಕ್ಕೆ ಅಪಕಾರ ಆಗ್ತದೆ. ಸಾವಿರಾರು ಜನರಿಗೆ ಉಪಕಾರ ಆಗುವಾಗ ಒಂದೆರಡು ಜನಕ್ಕೆ ಅಪಕಾರ ಆಗುತ್ತೆ. ಆದರೆ ಇಲ್ಲಿ ಏನಾಗಿದೆ, ಒಂದೆರಡು ಜನಕ್ಕೆ ಉಪಕಾರ ಆಗಿದೆ, ಸಾವಿರಾರು ಜನರಿಗೆ ಅಪಕಾರ ಆಗಿದೆ. ಕಾರಣ ಇಷ್ಟೇ, ಎಲ್ಲಿ ಅಂಡರ್ ಪಾಸ್ ಆಗಬೇಕಿತ್ತು ಅಲ್ಲಿ ಅಂಡರ್ ಪಾಸ್ ಮಾಡಿಲ್ಲ, ಎಲ್ಲಿ ಫ್ಲೈಓವರ್ ಬೇಕಿತ್ತು ಅಲ್ಲಿ ಫ್ಲೈಓವರ್ ನಿರ್ಮಾಣ ಮಾಡಿಲ್ಲ. ಸೋ ಕಂಟ್ರೋಲ್ ಆಗುದಿಲ್ಲ ಇಲ್ಲ, ಬ್ಯಾರಿಕೇಡ್ಗಳನ್ನು ಅವ್ರು ಹಾಕಿಬಿಡೋದಲ್ಲ, ಯಾರು ಕೊಟ್ಟರು ಇಟ್ಟರೆ ಅವರು ಸುಮ್ಮನೆ ಕಣ್ಣು ಮುಚ್ಕೊಂಡು ಮಲಗಿದ್ದಾರೆ ಅಷ್ಟೇ. ಹೆದ್ದಾರಿಯಲ್ಲಿ ಹಂಸಗಳನ್ನು ಅಳವಡಿಸಲಿಕ್ಕೆ ಕೋರ್ಟ್ ಆದೇಶ ಪ್ರಕಾರ ಅನೇಕ ವಿಚಾರಗಳನ್ನು ನಾನು ನಿಮ್ಮೊಂದಿಗೆ ಚರ್ಚೆ ಮಾಡಲಿಕ್ಕಿದೆ. ಅನೇಕ ಕರೆಗಳು ಕೂಡ ಬರ್ತಾ ಇದೆ, ನಿಮ್ಮ ಕರೆಗಳನ್ನು ಕೂಡ ನಾವು ಸ್ವೀಕರಿಸ್ತೇವೆ. ಒಟ್ಟಾರೆಯಾಗಿ ಇವತ್ತು ಒಂದು ಕಡೆಗಳಲ್ಲಿ ರಿಫ್ಲೆಕ್ಷನ್ ಇಲ್ಲದೆ ಇರುವಂಥ ಬ್ಯಾರಿಕೇಡ್ಗಳನ್ನು ಇಡ್ತಾ ಇದ್ದಾರೆ, ರಾತ್ರಿಯ ಹೊತ್ತು ಬ್ಯಾರಿಕೇಡ್ಗಳಿಗೆ ಗುದ್ದಿ ಅಪಘಾತಗಳು ಬಹಳಷ್ಟು ನಮ್ಮ ಕಡೆಗಳಲ್ಲಿ ಆಗಿವೆ. ಇನ್ನೂ ಕೆಲವು ಕಡೆಗಳಲ್ಲಿ ಇವತ್ತು ಮಂಗಳೂರಿನ ಕರೆ ಮಾಡಿ ಹೇಳಿದ ಹಾಗೆ ಕೇವಲ ಗುಂಡ ಇದು ಹೊಂಡ ದಿಂಡೆಗಳೇ ಬಹಳಷ್ಟು ಇವೆ, ಇಲ್ಲಿ ಬ್ಯಾರಿಕೇಡ್ಗಳ ಅವಶ್ಯಕತೆಯೇ ಇಲ್ಲ, ಮೊದಲಿಗೆ ರಸ್ತೆಗಳನ್ನು ಸರಿ ಮಾಡಿ ಅಂತ ಹೇಳಿ. ಸೊ ಇನ್ನು ಅನೇಕ ವಿಚಾರಗಳನ್ನು ಚರ್ಚೆ ಮಾಡಲಿಕ್ಕಿದೆ. ಒಂದು ಪುಟ್ಟ ವಿರಾಮದ ಬಳಿಕ ನಿಮ್ಮ ಕರೆಗಳನ್ನು ಕೂಡ ನಾವು ಸ್ವೀಕರಿಸ್ತೇವೆ. ತಮಗೆಲ್ಲರೂ ಕೂಡ ಇವತ್ತಿನ ಕರೆಂಟ್ ಅಫೇರ್ಗೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಿದ್ದೇವೆ. ಹಳೆಯ ಒಂದು ಗಾದೆ ಮಾತಿದೆ, ಹಲ್ಲಿದ್ರೆ ಕಡಲೆ ಇಲ್ಲ, ಕಡಲೆ ಇದ್ರೆ ಹಲ್ಲಿಲ್ಲ ಅಂತೇಳಿ. ಇವತ್ತಿನ ರಾಷ್ಟ್ರೀಯ ಹೆದ್ದಾರಿ ಅವಸ್ಥೆ ಅದೇ ರೀತಿ ಆಗಿಬಿಟ್ಟಿದೆ. ರಸ್ತೆ ಸರಿಯಾಗಿ ಇವೆ ಕೆಲವು ಕಡೆಗಳಲ್ಲಿ, ಆದರೆ ಬ್ಯಾರಿಕೇಡ್ಗಳಿಂದಾಗಿ ಸರಿಯಾಗಿ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಇನ್ನು ಕೆಲವು ಕಡೆಗಳಲ್ಲಿ ರಸ್ತೆಯೇ ಸರಿ ಇಲ್ಲ, ಅದರಲ್ಲಿಯೂ ಕೂಡ ಬ್ಯಾರಿಕೇಡ್ಗಳಲ್ಲಿ ನುಗ್ಲಿಸ್ಕೊಂಡು ಹೋಗಬೇಕಾಗಿದೆ. ಸೊ ಸರ್, ನಾನು ತಮ್ಮಿಬ್ಬರಲ್ಲಿ ಕೂಡ ಚರ್ಚೆಯನ್ನು ಮಾಡಲಿಕ್ಕಿದೆ, ರೊನಾಲ್ಡೊ ಅವರಲ್ಲಿ ಈ ಕುರಿತಾಗಿ ಅನೇಕ ಮಾಹಿತಿಗಳನ್ನು ಪಡೆದುಕೊಳ್ಳಿಕ್ಕಿದೆ. ಇದರ ನಡುವೆ ಇನ್ನೋರು ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಸರ್, ತಮ್ಮ ಹೆಸರು ಮತ್ತು ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಸರ್, ನಾವು ಬೈಂದೂರಿಂದ ಸರ್. ಹೇಳಿ ಹೇಳಿ. ಹೆಸರು ಅಮರ್ ದೇವಾಡಿಗ ಅಂತ ಸರ್. ಅಮರ್ ದೇವಾಡಿಗರ್ ಅವರೇ, ಬ್ಯಾರಿಕೇಡ್ಗಳ ಸಮಸ್ಯೆ ತಮಗೂ ಅಲ್ಲಿ ಕಾಡ್ತಾ ಇದೆಯೋ ಹೇಗೆ? ಸರ್, ನಮ್ಮೂರಲ್ಲಿ ಬ್ಯಾರಿಕೇಡ್ ಇಲ್ಲ ಸರ್, ಇವಾಗ ಡೈವರ್ಷನ್ ಕೊಟ್ಟಿದ್ದಾರೆ, ರೋಡ್ ಆಗ್ತಾ ಇದೆ ನಮ್ಮೂರಲ್ಲಿ. ಆದ್ರೆ ಸರ್, ಬ್ಯಾರಿಕೇಡ್ ಕೊಟ್ಟರಾಗ್ಲಿಲ್ಲ ಯಾವುದೇ ಸಂಘ ಸಂಸ್ಥೆಯವರು, ಅದಕ್ಕೆ ತಾವು ಹೆಸರು ಹಾಕುದೇನಕ್ಕಂತ ಸರ್, ನಮ್ ಅದ್ ರಿಫ್ಲೆಕ್ಷನ್ ಆಗಿ ಆಕ್ಸಿಡೆಂಟ್ ಆಗ್ತದೆ ಇವಾಗ. ಆಚೆ ಈಚೆ ಹಾಕಿ ಅದು ಫುಲ್ ಬ್ಯಾಕಪ್ ಮಾಡಿದಾಗ ಆಚೆ ಈಚೆ ಬಂದಿದ್ ಗಾಡಿ ತೋರಲ್ಲ, ಸಣ್ಣ ಗಾಡಿ ಅಲ್ಲ, ಅದಕ್ಕೆ ಬಂದು ಕೊಟ್ಬಿಡ್ತಾರೆ. ಓಕೆ, ಒಟ್ಟಿಗೆ ಮೂರ್ ಡೈವರ್ಷನ್ ಎಲ್ಲ ಇಟ್ಟಿದ್ರೆ ಹೇಗ್ ಪಾಸ್ ಆಗಿ ಹೋಗ್ತಾರೆ ದೊಡ್ಡ ದೊಡ್ಡ ಕಂಟೈನರ್ಸ್ ಎಲ್ಲ? ನೀವೇ ಸ್ವಲ್ಪ ಥಿಂಕ್ ಮಾಡಿ. ಎಸ್, ನಿಜಕ್ಕೂ ಇವತ್ತು ಇರ್ತಕ್ಕಂತಹ ದೊಡ್ಡ ಪ್ರಶ್ನೆ ಅದೇ, ದೊಡ್ಡ ಕಂಟೈನರ್ಗಳು ಅಥವಾ ಓಲ್ವೋ ಬಸ್ಗಳು ಅಥವಾ ದೊಡ್ಡ ದೊಡ್ಡ ಟಿಪ್ಪರ್ ಲಾರಿಗಳು ಇವರೆಲ್ಲ ಹೋಗ್ಬೇಕಾದ್ರೆ ಬಹಳ ಕಷ್ಟ ಆಗ್ತದೆ. ಇವೆಲ್ಲದಕ್ಕಿಂತ ಗಮನಿಸಬೇಕಾದಂಥದ್ದು, ಆಂಬ್ಯುಲೆನ್ಸ್ಗಳು ಹೋಗ್ಬೇಕಾದ್ರೆ ಕನಿಷ್ಠ ಅಂತ ಹೇಳಿದ್ರೆ ಒಂದು 5-10 ನಿಮಿಷ ಇವನಿಗೆ ಬ್ಯಾರಿಕೇಡ್ಗಳಲ್ಲೇ ಟೈಮ್ ವೇಸ್ಟ್ ಆಗ್ಬಿಡ್ತದೆ. ಅದರಲ್ಲಿ 3 ಟೋಲ್ ಗೇಟ್ ಬೇರೆ. ಅದು ಇವಾಗ 4-5 ಕಿಲೋಮೀಟರ್ ಒಂದ್ ಇಟ್ಟಿದ್ರಾದ್ರೂ ಪರವಾಗಿಲ್ಲ ಸರ್, ಗಲ್ಲಿ ಗಲ್ಲಿ ಒಂದೊಂದು ಇಟ್ಟಿದ್ದಾರೆ ಇವಾಗ. ಸೊ ಬಿಟ್ಟು ಜಾಹೀರಾತು ಸಿಗ್ತದೆ ಅಂತ ಹೇಳಿದ್ರೆ ಏನ್ ಮಾಡ್ಲಿಕ್ಕೂ ತಯಾರಿದ್ದಾರೆ ಅಂತ ಹೇಳಿ. ಸರ್, ತಮ್ಮ ಕರೆಗಾಗಿ ಧನ್ಯವಾದಗಳು. ನಿಜಕ್ಕೂ ಇವತ್ತು ಬ್ಯಾರಿಕೇಡ್ಗಳಲ್ಲಿ ಕೆಲವು ಕಡೆಗಳಲ್ಲಿ ರಿಫ್ಲೆಕ್ಷನ್ ಆಗ್ತಾ ಇಲ್ಲ, ಇನ್ನು ಕೆಲವುಗಳಲ್ಲಿ ಓವರ್ ಆಗಿ ರಿಫ್ಲೆಕ್ಷನ್ ಆಗ್ತಾ ಇದೆ. ಕೇವಲ ಆ ಕೆಂಪು ಪಟ್ಟಿಗಳನ್ನ ಮಾತ್ರ ಅಲ್ಲಿ ಹಾಕ್ಲಿಕ್ಕೆ ಅನುಮತಿ ಇರುವಂತದ್ದು. ರಿಫ್ಲೆಕ್ಷನ್ ಮಧ್ಯಭಾಗದಲ್ಲಿ ಒಂದು ಕೆಂಪು ಪಟ್ಟಿಯನ್ನ ಈಗ ಪೊಲೀಸ್ ಇಲಾಖೆ ಅಂತ ಬರೀಲಿಕ್ಕೆ ಒಂದು ಪಟ್ಟಿ ಕೊಡುವಂತದ್ದು ಸಾಮಾನ್ಯವಾಗಿ ನಿಮಗೆ ತೋರಿಸ್ತಾ ಇದ್ದಾರೆ. ಬ್ಯಾನರ್ ಹಾಕಿಟ್ಟಾಗೆ ಹಾಕಿ ಇಡ್ತಾ ಇದ್ದಾರೆ. ಹೌದು, ಮತ್ತೆ ಈ ಚತುಷ್ಭುಜ ರಸ್ತೆ 4 ಲೈನ್ಸ್ ರೋಡ್, ಇದು ಸುಗಮ ಸಂಚಾರಕ್ಕಾಗಿ ಈ ರಸ್ತೆಯನ್ನು ನಿರ್ಮಾಣ ಮಾಡಿದ್ದು. ಆದರೆ ಈ ಬ್ಯಾರಿಕೇಡ್ ಮತ್ತು ಇನ್ನೊಂದು ಸರ್ವಿಸ್ ರೋಡ್ ಇಲ್ಲದಿರುವುದು, ಅವೈಜ್ಞಾನಿಕ ಮಾಡಿರುವುದು, ಸರ್ವಿಸ್ ರೋಡ್ ಮಾಡದೇ ಇರುವುದು ಅವರ ತಪ್ಪು. ಅದಕ್ಕೆ ಇವತ್ತು ಜನರು ಇವತ್ತು ಪರಿತಪಿಸಬೇಕಾಗಿದೆ. ಹೌದು, ರಾಘವೇಂದ್ರ ಅವರು ಆಗ ಮಾತಾಡ್ತಾ ಹೇಳಿದ್ರು ಸರ್, ಮೊದಲಿನ ರಸ್ತೆಯಲ್ಲಿ ಒಂಚೂರು ವೇಗವಾಗಿ ಹೋಗ್ಬೋದಾಗಿತ್ತೇನೋ, ಈಗಿನ ರಸ್ತೆಯಲ್ಲಿ ಬ್ಯಾರಿಕೇಡ್ಗಳನ್ನ ಟೋಲ್ ಗೇಟ್ಗಳನ್ನ ಪಾಸ್ ಮಾಡ್ಕೊಂಡು ಹೋಗ್ಲಿಕ್ಕೆ ಬಹಳ ಕಷ್ಟ ಆಗ್ತದೆ ಅಂತ ಹೇಳಿ. ಸರ್, ನಾನು ತಮ್ಮ ಉತ್ತರವನ್ನು ಕೂಡ ಪಡೆದುಕೊಳ್ತೇನೆ. ಇನ್ನೂರು ನಮ್ಮದು ನೇರ ಸಂಪರ್ಕದಲ್ಲಿದ್ದಾರೆ. ತಮ್ಮ ಹೆಸರು ಮತ್ತು ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಹೇಳಿ. ನಮಸ್ತೆ ಸರ್, ಹೇಳಿ. ಈಗ 66 ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅದೇ ಬ್ಯಾರಿಕೇಡ್ಗಳ ಸಮಸ್ಯೆ, ಅದು ಖಂಡಿತ ಸಮಸ್ಯೆ. ಮತ್ತೊಂದು ಅವ್ರ ಶೆಟ್ಟರ್ ಹೇಳಿದ್ರು ಏನಂದ್ರೆ, ಎಲ್ಲಿ ಓವರ್ ಫ್ಲೈ ಇದಾಗ್ಬೇಕು ಅಲ್ಲಿ ಆಗ್ಲಿಲ್ಲ, ಅಂಡರ್ ಪಾಸ್ ಎಲ್ಲಿ ಆಗ್ಬೇಕು ಅಲ್ಲೇ ಆಗ್ಲಿಲ್ಲ. ಆಯ್ತು. ಆಮೇಲೆ ನಮ್ಮ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆ ಈ ಹೆದ್ದಾರಿ ಅಲ್ಲಿ ಕೆಲವು ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಅವರಿಗೆ ಮಾತ್ರ ಪರ್ಮಿಷನ್ ಕೊಡ್ತಾರಾ ಅಂತ ಒಂದು ನನ್ನ ಅನಿಸಿಕೆ. ಯಾಕಂದ್ರೆ ಎಷ್ಟೋ ಶಾಲೆಗಳುಂಟು,
ಅದರಲ್ಲಿ ಕೆಲವು ಪ್ರತಿಷ್ಠಿತ ಶಾಲೆಗಳು ನಾನು ಗಮನಿಸಿದ ಹಾಗೆ ಅವರೆಲ್ಲ ಈಗ ಕೆಲವರು ಇತ್ತು ಆಮೇಲೆ ಈಗ ಪುನಃ ಹೊಸ್ತು ಹೊಸ್ತು ಶುರು ಆಗಿದೆ ಕೆಲವು ಕಡೆ. ನಾನು ಎಲ್ಲಿ ಏನಂತ ಹೇಳಿದ್ರೆ ತಾವು ಕೂಡ ಗಮನಿಸಿರ್ಬಹುದು, ಅನೇಕ ಕಡೆಗಳಲ್ಲಿ ಇಂಥದ್ದುಂಟು. ಮತ್ತೆ ಈಗ ನೀವು ಈಗ ಚರ್ಚೆ ಮಾಡ್ತಿದ್ದೀರಿ, ಅಸಲ ನಮ್ಮ ಈ ಬಲಾಯಿಪಾದೆಯಲ್ಲಿ ಅಲ್ಲಿ ಒಂದು ನಮ್ಮ ಕಡ್ಪ ಉದ್ಯಾವರ ಕಡೆಯಿಂದ ಈಚೆ ಬರುವಾಗ ಆ ಡೌನ್ ಅಲ್ಲಿ ಆ ಕೆಲವು ಲಾರಿಗಳು ಆ ತುಂಬಾ ಲೋಡ್ ಇರುವಂತ ಲಾರಿಗಳು 5 ton 10 ton ಎಷ್ಟೋ ಟನ್ಗಳ ಆ ಲಾರಿಗಳೊಂದು ಕಷ್ಟಪಡ್ತವೆ ನೂರಿಕೊಂಡು ಹೋದಾಗೆ. ಜನಜಂಗುಳಿಯಲ್ಲಿ ಒಂದು ನೂರಿಕೊಂಡು ಹೋದ ಅಂತ ಹೇಳ್ತಾರೆ ನೋಡಿ, ಯಾಕೆ ಅಷ್ಟು ಅವೈಜ್ಞಾನಿಕವಾದ ರೀತಿಯಲ್ಲಿ ಇದನ್ನ ಮಾಡಿದ್ದಾರೆ. ಮತ್ತೊಂದು ರೀತಿ ರಸ್ತೆಯಲ್ಲಿ ಹೋದಂತ ಫೀಲ್ ಆಗುದಿಲ್ಲ, ಅಲ್ಲಿ ಕಾಡಲ್ಲಿ ಹೋದಾಗ ಉಳಿಸಿಕೊಂಡು ಮರಗಳ ಸಂದಿಯಲ್ಲಿ ಹೋಗ್ಬೇಕು. ಡ್ರೈವರ್ನವರು ಅವ್ರು ಎಷ್ಟೋ ದೂರದಿಂದ ಬಂದಿರ್ತಾರೆ. ಆಮೇಲೆ ಮತ್ತೊಂದು ಸರ್, ಮತ್ತೊಂದು ಆಗ ಅವ್ರು ಹೇಳಿದ್ರು ಒಬ್ಬರು, ಆ ಡ್ರೈವರ್ನವರು ಈ ಬಸ್ ಡ್ರೈವರ್ನವರು ಆ ಮೊಬೈಲ್ ನಲ್ಲೇ ಇರ್ತಾರೆ. ಯಾಕಂದ್ರೆ ನಾನ್ ಕೆಲವು ಸಲ ನೋಡಿದೆ, ನಾನು ಕೂಡ ನಿತ್ಯ ಪ್ರಯಾಣಿಕ, ನಾನು ಹತ್ತಿದಲ್ಲಿಂದ ನಾನು ಎಲ್ಲಿ ಇಳಿತೇನೆ ಅಲ್ಲಿವರೆಗೂ ಮಾತಾಡುವ ಡ್ರೈವರ್ನವರು ನಾನು ಎಷ್ಟೋ ಸಲ ನೋಡಿದ್ದೇನೆ. ನಾನು ಕಂಡಕ್ಟರ್ ಅಲ್ಲಿಯೂ ಕೂಡ ಕೆಲವು ಸಲ ಇದನ್ನು ಹೇಳಿದ್ದೇನೆ ಅವ್ರಿಗೆ ಹೇಳಿ. ಆಮೇಲೆ ಇದನ್ನು ಯಾರು ಹೇಳಿದ್ ನೋಡಿ, ಪಾಪದ ಡ್ರೈವರ್ಗೆ ರಿಕ್ಷಾ ಡ್ರೈವರ್ನವರಿಗೆ ಇವರಲ್ಲಿ ಎಲ್ಲಿ ಎಲ್ಲಿ ಇದು ಮಾಡಿ ಅಥವಾ ಏನೋ ಇದು ಮಾಡಿ ಕೇಸ್ ಆಗ್ತಾರಲ್ಲ, ಇಲ್ಲಿ ಏನ್ ಮಾಡ್ತಾ ಇದ್ದಾರೆ? ಯಾಕಂದ್ರೆ ಆ ಪ್ರತಿಷ್ಠಿತ ವ್ಯಕ್ತಿಗಳು ಒಂದು ವೇಳೆ ತಮ್ಮ ಪ್ರೈವೇಟ್ ಕಾರ ಏನಾದ್ರು ಹೋದ್ರೆ ಅವ್ರಿಗೆ ಬೇಕಾದ್ರೆ ರಿವರ್ಸ್ ಸಲ್ಯೂಟ್ ಆಗ್ತಾರೆ ಸರ್. ನಮ್ಮ ವ್ಯವಸ್ಥೆ ಹೀಗಿದೆ, ಬಹಳ ಬೇಸರ. ನಾವು ಭಾರತೀಯರು, ಹೌದು, ನಾವೆಲ್ಲರೂ ಒಂದೇ, ಹೌದು, ನಾವು ಬುದ್ಧಿವಂತರ ಜಿಲ್ಲೆಯಲ್ಲಿದ್ದೇವೆ, ಹೌದು ಸರ್. ಆದ್ರೆ ನಾವು ಬುದ್ಧಿವಂತರೆಂದಿಸಿಕೊಂಡು ನಾವು ಹೇಡಿಗಳಾಗ್ತಿದ್ದೇವ? ಇಲ್ಲ, ನಮ್ಮನ್ನ ಈಗ ದಡ್ರನ್ ಮಾಡಿ ಆಗಿದೆ ಸರ್. ಈಗ ಬುದ್ಧಿವಂತರು ಜಿಲ್ಲೆ ಅಂತ ಹೇಳ್ತಕ್ಕಂಥದ್ದು ಒಪ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ನಮ್ಮನ್ನ ದಡ್ರು ಅಂತ ಮಾಡಿ ಡಿಸೈಡ್ ಮಾಡಿ ಆಗಿದೆ. ಎಲ್ಲ ವಿಷಯದಲ್ಲೂ ಇಲ್ಲ, ಅವರು ತುಂಬಾ ತುಂಬಾ ನೊಂದು ಮಾತಾಡ್ತಾ ಇದ್ದಾರೆ ನನಗೆ ಅವ್ರ ಬಗ್ಗೆ. ನನಗೆ ನಾನು ಹಾಗೆ, ನಾನು ಯಾಕೆ ಬಂದು ಕೂತ್ಕೊಳ್ತೇನೆ, ನನಗೆ ಒಂದು ಇಂಥ ಒಂದು ಇದು ಅವಕಾಶ ಮಾಡಿಕೊಟ್ಟಿದ್ದಕ್ಕೂ ನಿಮಗೂ ಕೂಡ ಧನ್ಯವಾದ. ಯಾಕಂದ್ರೆ ನನ್ನ ಆಕ್ರೋಶವನ್ನು ಹೊರಗೆ ಹಾಕಬೇಕು, ಯುವ ಜನತೆಯನ್ನು ಬಡಿದೆಬ್ಬಿಸಬೇಕು ಒಳ್ಳೆ ದೃಷ್ಟಿಯಿಂದ ಅನ್ನೋ ಒಂದು ವಿಷಯಕ್ಕೆ ನಾವು ಸಹ ಬಂದು ಕೂತಿರುವುದು. ಅವರಿಗೂ ತುಂಬ ಅವ್ರು ಮಾತಾಡೋದ್ರಲ್ಲೇ ಗೊತ್ತಾಗ್ತದೆ ಅವರಿಗೆ ಈ ನೋಡಿ ಸುಧಾರಿಸ್ಕೊಳ್ಳಿಕ್ಕೆ. ನಿಜಕ್ಕೂ ನಾನು ರೊನಾಲ್ಡೋ ಅವರು ಕೇಳ್ತಾ ಇದ್ದೇನೆ ಸರ್, ಇನ್ನು ಎಲ್ಲೆಲ್ಲ ಸಮಸ್ಯೆಗಳನ್ನು ಅನುಭವಿಸಬೇಕು? ಫಸ್ಟ್ ಆಫ್ ಆಲ್ ಟೋಲ್ಗಳನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ ಸರ್ವಿಸ್ ರೋಡ್ ಇಲ್ಲದೆ. ಆಯ್ತು, ಸರ್ವಿಸ್ ರೋಡ್ ಇಲ್ಲದೆ ಟೋಲ್ಗಳನ್ನು ಕಲೆಕ್ಟ್ ಮಾಡ್ತಿದ್ದಾರೆ, ಅಥವಾ ಟೋಲ್ಗಳನ್ನು ಕಲೆಕ್ಟ್ ಮಾಡುವ ರಸ್ತೆಗಳಲ್ಲಿ ಈ ರೀತಿಯಾಗಿ ಬ್ಯಾರಿಕೇಡ್ಗಳನ್ನು ಹಾಕುವ ಹಾಗಿದೆಯಾ? ಅದಕ್ಕೆ ಪರ್ಮಿಷನ್ ಇದೆಯಾ? 20-15 kilometers ಟೋಲ್ಗಳನ್ನು ಕಲೆಕ್ಟ್ ಮಾಡ್ತಿದ್ದಾರೆ, ಇಲ್ಲ ಅದು ಹೋರಾಟ ಮಾಡಿ ಮಾಡಿ ಸಾಕಾಯ್ತು ನಮಗೆ. ಇನ್ನು ಕಡೆ ಪಕ್ಷ ಟೋಲ್ ಕಟ್ತೇವೆ, ಒಂದು ನೇರವಾಗಿ ಹೋಗ್ತೇವೆ ಅಂತ ಹೇಳಿದ್ರೆ ಬ್ಯಾರಿಕೇಡ್ಗಳಿವೆ ಸರ್, ಇದಕ್ಕೆ ಅನುಮತಿ ಇವೆಯಾ ಸರ್ಕಾರದಿಂದ ಅಥವಾ ರೂಲ್ಸ್ ಪ್ರಕಾರ? ತಮ್ಮ ಮಾತು ಸರ್ಕಾರ ದುಡ್ಡು ಸಿಕ್ಕಿದ್ರೆ ಯಾವುದಕ್ಕೂ ಅನುಮತಿ ಕೊಡುವಂತ ಪರಿಸ್ಥಿತಿಗೆ ಬಂದಿದೆ. ಆದ್ರೆ ಕಾನೂನು ಪ್ರಕಾರ ಈಗ ಹೆಜಮಾಡಿ ಟೋಲ್ ಮತ್ತು NITK ಸುರತ್ಕಲ್ ಟೋಲ್, ಕಾನೂನು ಪ್ರಕಾರ ಅದರ ನಡುವೆ ಇರುವ ಅಂತರ ನೋಡಿ, ಅದಕ್ಕೆ ಅವಕಾಶನೇ ಇಲ್ಲ. ಆದರೆ ಇವರು ಹಾಕಿದ್ದಾರೆ. ಎರಡನೇದು 100 meters ಒಂದು ಬ್ಯಾರಿಕೇಡ್, ಅದು ಅಂತೂ ಅವಕಾಶನೇ ಇಲ್ಲ. ಕಾನೂನಾತ್ಮಕ ಸಮಸ್ಯೆ ಬಂದಾಗ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಅಂತ ಹೇಳ್ತೇವೆ, ಆವಾಗ ಮಾತ್ರ ಪೊಲೀಸ್ ಇಲಾಖೆಗೆ ಬ್ಯಾರಿಕೇಡ್ಗಳನ್ನು ಹಾಕಿ ವಾಹನ ತಪಾಸಣೆಗೆ ಕಾನೂನಲ್ಲಿ ಅವಕಾಶ ಇದೆ. ಅದಕ್ಕೆ ನಾವು ಸ್ಪಂದಿಸಬೇಕಾಗ್ತದೆ ಅವರು ಅಂಥದ್ದೆಲ್ಲ ಸಮಸ್ಯೆ ಬಂದಾಗ ಮಾತ್ರ ಮಾಡೋದು. ಆದರೆ ಇದು ನಿತ್ಯ ಸಮಸ್ಯೆಯನ್ನಾಗಿ ಮಾಡಿಬಿಟ್ಟಿದ್ದಾರೆ ಈಗ. ಅಲ್ಲ, ಇವತ್ತು ಇದೇ NH66 ಅನೇಕ ಕಡೆಗಳಲ್ಲಿ ಹಾದು ಹೋಗ್ತದೆ, ಇದೇ ರಾಷ್ಟ್ರೀಯ ಹೆದ್ದಾರಿ ಅನೇಕ ಸುಗಮ ಸಂಚಾರಕ್ಕೋಸ್ಕರ ಇರುವುದು ಮಾತ್ರ ಈ ಭಾಗದಲ್ಲಿ ಮಾತ್ರ. ಯಾಕಂದ್ರೆ ಸುಗಮ ಸಂಚಾರಕ್ಕೋಸ್ಕರ ಕಡೆಯದಾಗಿ ಕುರಿತಾಗಿ ತಾವೇನು ಹೇಳ್ತೀರಾ? ಈಗ 4 chatuspuja ರಸ್ತೆಯನ್ನು ನಿರ್ಮಾಣ ಮಾಡಿದ್ದು ಸುಗಮ ಸಂಚಾರಕ್ಕೋಸ್ಕರ, ಆದರೆ ಇಲ್ಲಿ ಸುಗಮ ಸಂಚಾರ ಆಗ್ತಾ ಇಲ್ಲ ಒಂದನೇದಾಗಿ. ಎರಡನೇದಾಗಿ ಇಲ್ಲಿ ಸ್ಥಾಪಿತ ಹಿತಾಸಕ್ತಿಗಳನ್ನು ರಕ್ಷಿಸಿಕೋಸ್ಕರ ಅವೈಜ್ಞಾನಿಕವಾಗಿ ರಸ್ತೆಯನ್ನು ನಿರ್ಮಾಣ ಮಾಡಲಾಗಿದೆ. ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವೈಜ್ಞಾನಿಕವಾಗಿ ರಸ್ತೆಯನ್ನು ನಿರ್ಮಾಣ ಮಾಡಿದ್ದು ಎಲ್ಲದಕ್ಕೂ ಆಸ್ಪದ ನೀಡ್ತಾ ಇದೆ ಅಂತ ನಾನು ರಾಘವೇಂದ್ರ ಶೆಟ್ಟಿ ಅವರಲ್ಲಿ ಮಾತಾಡ್ತೇನೆ. ಇದಕ್ಕಿಂತ ಮೊದಲಿಗೆ ಕಡೆಯ ಕರೆಯನ್ನು ನಾವು ಸಂಪರ್ಕಕ್ಕೆ ಪಡಿತೇವೆ. ತಮ್ಮ ಹೆಸರು ಮತ್ತು ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಪಾಂಡುರಂಗ ಅಂತ, ಮಂಗಳೂರಿಂದ. ಹೇಳಿ ಹೇಳಿ ಪಾಂಡುರಂಗ ಅವರೇ. ನೋಡಿ, ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ನೋಡಿ, ಬ್ಯಾರಿಕೇಡ್ ಬಗ್ಗೆ ಹೇಳುವುದಾದ್ರೆ ಅದೀಗ ಗುಜಿರಿ ಸಾಮಾನಾಗೆ ಆಗಿದೆ. ರಸ್ತೆಯಲ್ಲಿ ಎಲ್ಲಿ ನೋಡಿದ್ರು ರಸ್ತೆ ಬದಿಯಲ್ಲಿ ಗುಜಿರಿ ಸಾಮಾನಾಗೆ ಕಾಣಲಿಕ್ಕೆ ಸಿಗ್ತದೆ. ಮತ್ತೆ ಅದನ್ನು ಕೆಲವರು ತಮ್ಮ ಸ್ವಂತ ಉಪಯೋಗಕ್ಕಾಗಿ ಇಲ್ಲಿಗಲ್ ಆಗಿ ಯೂಸ್ ಮಾಡ್ತಾ ಇದ್ದಾರೆ. ಅಂದ್ರೆ ಪಕ್ಕದಲ್ಲಿ ಎಲ್ಲ ಇಟ್ಲಿಕ್ಕೆ ಸಿಗ್ತದೆ, ಅದನ್ನು ಕೊಂಡೋಗಿ ಅವರಿಗೆ ಎಲ್ಲಿಯಾದ್ರೂ ಅಡೆತಡೆ ಮಾಡ್ಲಿಕ್ಕೆ ಇದ್ರೆ ಅಲ್ಲಿ ಅಡ್ಡ ಇಡ್ತಾರೆ. ಇದು ಕೂಡ ನಡೀತಾ ಉಂಟು. ಕೆಲವರು ವ್ಯಾಪಾರಸ್ಥರು ಅವರ
ಇದೇ ಬ್ಯಾರಿಕೇಡ್ ತರ ಈ ಪೊಲೀಸ್ ಸರ್ಕಲ್ ಅಲ್ಲಿ ತಗಡಿದ್ದು ಡಬ್ಬ ಮಾಡಿ ಕೊಡ್ತಾರೆ ಈ ಕೆಲವು ಅಡ್ವರ್ಟೈಸ್ಮೆಂಟ್ ಗೆ ಬೇಕಾಗಿ. ಅದು ಒಂದೊಂದು ಸರ್ಕಲ್ ಅಲ್ಲಿ ಎರಡೆರಡು ಮೂರು ಮೂರು ಅಡಿ ಮಂಗಳೂರಲ್ಲಿ ಇದೆ, ಅದು ಕೂಡ ಫುಟ್ಪಾತ್ ಅಲ್ಲಿ ಇದೆ. ಫುಟ್ಪಾತ್ ಅಲ್ಲಿ ನಡೆದಾಡ್ಲಿಕ್ಕೆ ಸಮಸ್ಯೆ ಆಗ್ತಾ ಉಂಟು. ಒಂದ್ ಎರಡು ಮೂರು ಜಾಗದಲ್ಲಿ ಮಂಗಳೂರಲ್ಲಿ ಇನ್ನೂ ಹೆಚ್ಚಿನ ಜಾಗದಲ್ಲಿ ಇರಬಹುದು. ಅದು ಕೂಡ ಗುಜಿರಿ ಸಾಮಾನ್ಯ ಬಿದ್ದು ಬಿದ್ದುಕೊಂಡು ಬಿಡ್ತು. ಈ ಟ್ರಾಫಿಕ್ ಅವರಿಗೆ ಕಾಣೋದಿಲ್ಲ, ಮತ್ತೆ ಡಿಪಾರ್ಟ್ಮೆಂಟ್ ಅವರಿಗೆ ಯಾರಿಗೂ ಕಾಣ್ತಾ ಇಲ್ಲ ಯಾಕೆ ಈ ತರ ಮಾಡ್ತಾರೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ನಿಜಕ್ಕೂ ತಮ್ಮ ಕರೆಗಾಗಿ ಧನ್ಯವಾದಗಳು ಪಾಂಡುರಂಗರವರು. ನಾನು ರಾಘವೇಂದ್ರ ಶೆಟ್ಟಿ ಅಲ್ಲಿ ಸರ್ ಕಡೆಯದಾಗಿ ಈ ಕಾರ್ಯಕ್ರಮದಲ್ಲಿ ತಾವೇನು ಹೇಳ್ತೀರಾ ಅಂತ ಅದಕ್ಕಿಂತ ಮೊದಲಿಗೆ ಗಮನಿಸಬೇಕಾಗಿರ್ತಕ್ಕಂಥದ್ದು, ಇವತ್ತು ಅನೇಕರು ಕರೆ ಮಾಡ್ತಾ ಇದ್ದಾರೆ, ಈಗಲೂ ಕೂಡ ಕರೆ ಬರ್ತಾ ಇದೆ. ಕಾರಣ ಇಷ್ಟೇ, ಇವತ್ತು ಅನೇಕರು ಇದೇ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ, ಇವತ್ತು ಹೇಳ್ಕೊಳ್ಳಿಕ್ಕೆ ಒಂದು ಪ್ಲಾಟ್ಫಾರ್ಮ್ ಇಲ್ಲದೆ ಒದ್ದಾಡ್ತಾ ಇದ್ದಾರೆ. ಪ್ಲಾಟ್ಫಾರ್ಮ್ ನಾವು ಕ್ರಿಯೇಟ್ ಮಾಡಿದ್ದೀವಿ ಸರ್, ಕ್ರಿಯೇಟ್ ಮಾಡಿದಿರಿ, ಇನ್ನು ಹೀಗೇನೆ ಇನ್ನು ಮುಂದೆ ಬಂದು ಮಾತಾಡುವವರಿಗೆ ನೀವು ವೇದಿಕೆಯನ್ನ ಮಾಡಿಕೊಡು, ಕಲ್ಪಿಸಿಕೊಡ್ಬೇಕಂತ ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತೇನೆ. ಮತ್ತೆ ಇನ್ನೊಂದು, ಈ ಬ್ಯಾರಿಕೇಡ್ ಇದ್ರ ಸಮಸ್ಯೆ ತುಂಬಾ ದಿನದಿಂದ ನನ್ನ ಮನಸ್ಸಲ್ಲಿತ್ತು, ಆದ್ರೆ ತುಂಬಾ ಜನರ ಮನಸ್ಸಲ್ಲೂ ಇದಿದೆ ಅನ್ನುವಂಥದ್ದು ಈಗ ನಮಗೆ ತಿಳಿತಾ ಇದೆ. ನಮಗೆ ತುಂಬಾ ಜನರಿಗೆ ಆಕ್ರೋಶ ಇದೆ ಇದ್ರ ಬಗ್ಗೆ. ನಿಜವಾಗಿಯೂ ಇವರು ಬ್ಯಾರಿಕೇಡೇ ಹಾಕುವಂತದ್ದಾದ್ರೆ ಇಂಟರ್ ಸಾಫ್ಟ್ವೇರ್ ಯಾಕೆ, ಇಂಟರ್ ಸಾಫ್ಟ್ವೇರ್ ಯಾಕೆ, ಮತ್ತೆ ಪೊಲೀಸ್ ಯಾಕೆ, ಇದೆಲ್ಲ ಗಮನಿಸಿದ್ರೆ ಸ್ಪೀಡ್ ಗವರ್ನರ್ ಯಾಕೆ ಸುಮ್ಮನೆ ಯಾಕೆ ಅದನ್ನೆಲ್ಲ ಅಳವಾಡಿಸ್ಬೇಕು? ಬ್ಯಾರಿಗೇಡ್ನ ಹಾಕಿ ನಿಲ್ಲಿಸ್ಬೋದಲ್ಲ, ಅಲ್ಲಲ್ಲಲ್ಲಲ್ಲಲ್ಲ ಬ್ಯಾರಿಗೇಡ್ ಹಾಕಿ ಬಿಡುದು, ವಾಹನ ಹೇಗೆ ಸ್ಪೀಡ್ ಬರ್ತಾರೆ? ಅವ್ರು ಯಾರೋ ಒಬ್ರು ಹೇಳಿದ್ರು ರಸ್ತೆ ರೆಡಿ ಮಾಡೋದು ಬೇಡ, ಹೊಂಡ ಗುಂಡಿ ಹಾಗೆ ಇರಲಿ, ಎಷ್ಟು ಸ್ಪೀಡ್ ಬರ್ಲಿಕ್ಕಾಗ್ತದೆ? ಇದನ್ನೆಲ್ಲ ರಸ್ತೆ ನಮ್ಮ ರಸ್ತೆ ಹೈವೇ ತುಂಬ ಒಳ್ಳೆ ಮಾಡಿದ್ದೇವೆ ಅಂತ ಹೇಳ್ಕೊಳ್ಳೋದು, ಆದರೆ ಹೈವೇಲಿ ಬಂದರೆ 30-40 ಕಿಲೋಮೀಟರ್ ಸ್ಪೀಡ್ ಮೇಲೆ ಹೋಗ್ಲಿಕ್ಕೆ ಆಗೋದಿಲ್ಲ. ನಾವು ಆ ಬ್ಯಾರಿಗೇಡ್ ಹತ್ರ ಬಂದು 2-3 ಲಾರಿ ಬ್ಲಾಕ್ ಆಗಿರ್ತದೆ, ದೊಡ್ಡ ದೊಡ್ಡ ಗಾಡಿ, ಹಿಂದೆ ಆಂಬ್ಯುಲೆನ್ಸ್ಗೆ ಸೈರನ್ ಆಗ್ತಾ ಇರ್ತದೆ, ಎಷ್ಟು ಜನರಿಗೆ ಉಪದ್ರ ಕೊಡೋದು? ಯಾಕೆ ಇದನ್ನು ಮಾಡೋದು? ಅಂದ್ರೆ ಇಷ್ಟು ಹೆಸರಿಗೆ ಮಾತ್ರ ಬುದ್ಧಿವಂತರ ಜಿಲ್ಲೆ, ಬುದ್ಧಿವಂತರ ಜಿಲ್ಲೆ ಉಡುಪಿ ದಕ್ಷಿಣ ಕನ್ನಡ, ಬುದ್ಧಿವಂತರ ಜಿಲ್ಲೆ. ಆದ್ರೆ ನಾವು ಮಾಡ್ತಾ ಇರುವ ಅಂದ್ರೆ ನಮ್ಮ ಇಲಾಖೆಗಳು ಮಾಡ್ತಾ ಇರುವ ಕೆಲಸ ಮಾತ್ರ ಬುದ್ಧಿಹೀನ ಕೆಲಸಗಳು. ಹಿಂದಿನ ಒಂದು ಪ್ಯಾನಲ್ ಡಿಸ್ಕಷನ್ ಅಲ್ಲಿ ಕೂಡ ರಾಘವೇಂದ್ರ ಅವರು ಹೇಳಿದ್ರು, ಕೇವಲ ಬುದ್ಧಿವಂತರ ಜಿಲ್ಲೆ ಆದ್ರೆ ಸಾಕಾಗ್ಲಿಲ್ಲ, ಹೋರಾಟದ ಮನೋಭಾವನೆ. ಕಡೆಯದಾಗಿ ಯುವ ಜನತೆಗೆ ಇವತ್ತು ಕೂಡ ನಾನು ಮನವಿ ಮಾಡ್ಕೊಳ್ತೇನೆ, ಯಾವ್ದಾವ್ದೋ ಬೇಡದಿದ್ದ ವಿಚಾರನ ತಗೊಂಡು ಡಿಸ್ಕಸ್ ಮಾಡೋದಕ್ಕಿಂತ ಈಗ ನಾವು ಯಾವುದೇ ಸರ್ಕಾರ ಆಗಿರಲಿ, ಯಾವುದೇ ಇದಾಗಿರಲಿ, ಅದರ ವಿರುದ್ಧ ಅದು ಅಂದರೆ ಒಳ್ಳೆ ಕಾರ್ಯಕ್ರಮನ ನಾವು ಅಭಿನಂದಿಸಬೇಕು. ಅವರು ಮಾಡ್ತಕ್ಕಂಥ ಕೆಲವೊಂದೊಂದು ವಿಚಾರಗಳನ್ನ, ತಪ್ಪನ್ನ ನಾವು ಪ್ರತಿಭಟಿಸಲೇಬೇಕು. ಯುವ ಜನತೆ ಅದಕ್ಕೆ ಇವತ್ತು ನಾವು ಪ್ರತಿಭಟಿಸದೇ ಇದ್ರೆ ಮುಂದೆ ನಮಗೆ ನಮ್ಮ ಮನೆ ಊಟ ಮಾಡ್ಲಿಕ್ಕೂ ನಾವು ಒಂದು ಪರ್ಮಿಷನ್ ತಗೊಳ್ಬೇಕಾದಂತ ಪರಿಸ್ಥಿತಿ ಬರುತ್ತದೆ. ಇದಕ್ಕೆ ಯುವ ಜನತೆ ಎಚ್ಚೆತ್ತುಕೊಳ್ಳೇಬೇಕಾಗ್ತದೆ. ಯಾಕಂದ್ರೆ ಇಲ್ಲಿ ಒಂದು ಜನರಲ್ಲಿ ಏನು ಮನೋಭಾವನೆ ಇದೆ ಅಂದ್ರೆ, ಅದು ಒಂದ ಮರೆ, ಅದು ನನಗೆ ಯಾಕೆ ಬೇಕು, ಹೆಂಗದೇ ಬಡ್ಚಿ ಮರೆ, ಮನಸ್ಥಿತಿಯನ್ನ ದಯವಿಟ್ಟು. ಯಾಕಂದ್ರೆ ಇವತ್ತು ಇನ್ನೊಬ್ರಿಗೆ ಬಂದದ್ದು ನಾಳೆ ನನಗೂ ಬರ್ಬೋದು, ನಮಗೂ ಬರ್ಬೋದು. ಆದರೆ ನಾವು ನಮ್ಮ ಊರನ್ನು, ನಮ್ಮ ಉಡುಪಿ ಮಂಗಳೂರು, ಈಗ ಏನು ಒಂದು ಬುದ್ಧಿವಂತರ ಜಿಲ್ಲೆ, ಆ ಒಳ್ಳೆ ಜನ, ಹೇ ಇವರು ಮಂಗಳೂರಿನವರು, ಇವರು ಉಡುಪಿಯವರು, ಒಳ್ಳೆ ಜನ, ಒಳ್ಳೆ ಅದನ್ನೇ ನಾವು ಕಾಪಾಡುವಂತ. ಇಷ್ಟು ಪೇಷನ್ಸ್ ಬೇಡ, ಇಷ್ಟು ಪೇಷನ್ಸ್ ಬೇಡ. ರೊನಾಲ್ಡೊ ಅವರು, ರಾಘವೇಂದ್ರ ಶೆಟ್ಟಿ ಅವರು ಇದುವರೆಗೆ ಅನೇಕ ವಿಚಾರಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಾ, ಅನೇಕ ಕರೆಗಳನ್ನು ಕೂಡ ಸಂಪರ್ಕಕ್ಕೆ ಪಡೆದಿದ್ವಿ, ತಮ್ಮಿಬ್ಬರಿಗೂ ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ನಮಸ್ಕಾರ. ವೀಕ್ಷಕರೇ, ಇನ್ನೊಮ್ಮೆ ಇವತ್ತು ಈ ಬ್ಯಾರಿಕೇಡ್ಗಳನ್ನು ನಾವು ಇಷ್ಟ ಬಂದಂತೆ ಹಾಕಬಹುದು, ಯಾರೂ ಕೂಡ ನೋಡೋದಿಲ್ಲ ಅಂತ ತಾವು ಎಣಿಸ್ಕೊಳ್ಬೇಡಿ. ಇವತ್ತು ಸ್ಪಂದನ ವಾಹಿನಿ ಜನತೆಯೊಂದಿಗಿದೆ. ನಾವು ಇನ್ನೊಮ್ಮೆ ರೊನಾಲ್ಡೋ ಅವರು, ರಾಘವೇಂದ್ರ ಶೆಟ್ಟಿ ಅವರು ಕೂಡ ನಮ್ಮೊಂದಿಗೆ ಸೇರ್ಲಿಕ್ಕಿದ್ದಾರೆ. ಸರಿಯಾಗಿರ್ತಕ್ಕಂಥ ಡಾಕ್ಯುಮೆಂಟ್ಗಳು ಅಥವಾ ಯಾವುದ ಪಕ್ಕಾ ರೂಲ್ಸ್ಗಳನ್ನು ನಾವು ನಿಮ್ಮೆದುರಿಗೆ ತೆರೆದಿಡ್ತೇವೆ. ಈಗಾಗಲೇ ಬ್ಯಾರಿಕೇಡ್ಗಳನ್ನು ಈ ರೀತಿಯಾಗಿ ಹಾಕುವ ಆಗಿಲ್ಲ ಅನ್ನೋದೇ ಅನೇಕರಿಗೆ ಗೊತ್ತಿರಲಿಲ್ವೇನೋ, ಇವತ್ತಿನ ಕಾರ್ಯಕ್ರಮದಿಂದ ಗೊತ್ತಾಗಿದೆ. ಇವತ್ತು ನಾವು ಧ್ವನಿ ಎತ್ತಬೇಕಾಗಿದೆ, ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸ್ಪಂದನ.